भारत माता की, भारत माता की। चिन्नद नाडिना महाजनते के नन्न नमस्कार गळु। शक्ति देवते कोलारम्मा मुळबागिलु आंजनेया कुरुडुमले गणपति देवरिगे नन्न साष्टांग प्रणाम गळु। काल ज्ञानी कैवारा तत्तैया महान साहित्यिक गलादा डीबीजी मास्ती वेंकटेश अयंगर इवरिगे नन्न नमनगळु। कोलार के मेरे प्यारे बंधु भगिनी, मंच पर विराजमान भाजपा के सभी वरिष्ठ नेतागण, इस चुनाव में आपके लोकप्रिय उम्मीदवार और विशाल संख्या में मुझे आशीर्वाद देने के लिए, हमारे उम्मीदवारों को आशीर्वाद देने के लिए आप आए, मैं आपका बहुत बहुत आभारी हूं। कोलारद बंधु भगिनियरे, वेदिकेयल्लि उपस्थितरिरुवंत बीजेपी एल्ल नायकरे, ई भागद बीजेपी अभ्यर्थिगळे, मत्तु एल्लि नोडिदल्लि ई एन जनसागर तुंबिदे, ನಮಗೆ ಮತ್ತು ನಮ್ಮ ಅಭ್ಯರ್ಥಿಗಳಿಗೆ ಆಶೀರ್ವಾದ ನೀಡಲು ಬಂದಿದ್ದೀರಿ, ತಮಗೆ ನಾನು ಆಭಾರಿಯಾಗಿದ್ದೇನೆ. ಭಾಯ ಬಹನು, ಈ ಚುನಾವ್ ಕೌನ್ ಎಂಎಲ್ಎ ಬನೆ ಕೌನ್ ಎಂಎಲ್ಎ ನ ಬನೆ, कौन सी पार्टी जीते कौन सी पार्टी न जीते, किसकी सरकार बने किसकी सरकार न बने, ये चुनाव सिर्फ इस सीमित हेतु के लिए नहीं है। ये चुनाव आने वाले 5 साल में कर्नाटक का भविष्य कैसा बनेगा, कर्नाटक के नौजवानों का भाग्य क्या होगा, इसका फैसला करने के लिए चुनाव है। बंधुगळे, ई चुनावणे कर्नाटकदल्लि यारु अधिकारक्के बर्तारे, यारु अधिकारक्के बरोदिल्ल, यारु शासकरागुत्तारे यारु शासकर आगोदिल्ल, यारदु सरकार आगुत्ते ಯಾರ್ದು ಆಗೋದಿಲ್ಲ, ಇದಕ್ಕೆ ಕೇವಲ ಇದಕ್ಕೆ ಸೀಮಿತವಾಗಿ ನಡೀತಾ ಇಲ್ಲ ಈ ಚುನಾವಣೆ. ಮುಂದಿನ 5 ವರ್ಷಗಳಲ್ಲಿ ಕರ್ನಾಟಕದ ಮತ್ತು ಇಲ್ಲಿಯ ಜನತೆಯ ಮತ್ತು ಇಲ್ಲಿ ಯುವಕರ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೋಸ್ಕರವಾಗಿ ಈ ಚುನಾವಣೆ ನಡೀತಾ ಇದೆ. ಬಂಧುಗಳೇ, ಭಾಯೋ ಬಹನೋ, ಆಜ್ ಪೂರಾ ದೇಶ ಕಾಂಗ್ರೆಸ್ ಕೋ, कांग्रेस के कल्चर को, कांग्रेस के कारनामों को, कांग्रेस के नेताओं को, कांग्रेस की नीयत को,
भली भांति पहचान गया है। बंधु इडी देश इवत्तु कांग्रेस पक्षवन्ना कांग्रेस नीतियन्ना अदर अपराधगळन्ना एल्लवन्नु सरियागि गुर्तुकोंडिद्दारे और जैसे जैसे लोगों को कांग्रेस के कारनामों का पता चलता है देश भर में से लोग कांग्रेस को गाजे बाजे के साथ विदाई दे रहे हैं। अब विदाई देने की बारी कर्नाटक को आई है। बंधुगळे कांग्रेस कार्य चटुवटिकेय परिचय आगता इद्दंगे देशद एल्ला भागगळल्लि देशद जनते अवरिगे विदायवन्नु हेळलागिदे। ಈ ಬಾರಿ ವಿದಾಯವನ್ನು ಹೇಳುವಂತಹದ್ದು ಸರದಿ ಕರ್ನಾಟಕ ಪ್ರದೇಶದ್ದು। ಬಂಧು ಭಗಿನಿ ಆಪ್ ಮುಜೆ ಜವಾಬ್ ದೀಜಿಯೆ ಮಹಾರಾಷ್ಟ್ರ ಮೇ ಚುನಾವ್ ಹುವಾ ಕಾಂಗ್ರೆಸ್ ಗಯಿ ಆಪ್ ಜವಾಬ್ ದೀಜಿಯೆ ಕಾಂಗ್ರೆಸ್ ಗಯಿ। ಬಂಧುಗಳೇ ಮಹಾರಾಷ್ಟ್ರದಲ್ಲಿ ಚುನಾವಣೆ ಆಯಿತು ಅಲ್ಲಿ ಕಾಂಗ್ರೆಸ್ ಹೋಯ್ತಾ ಉತ್ತರ ಹೇಳಿ ಕಾಂಗ್ರೆಸ್ ಹೋಯ್ತಾ। गोवा में चुनाव हुआ क्या हुआ? गोवा दल चुनाव आयतु ऐनायतु क्या हुआ? ऐनायतु मध्य प्रदेश में चुनाव हुआ क्या हुआ? मध्य प्रदेश चुनाव ऐनायतु राजस्थान में चुनाव हुआ क्या हुआ? राजस्थान दल चुनाव आयतु ऐनायतु छत्तीसगढ़ में चुनाव हुआ क्या हुआ? छत्तीसगढ़ दल चुनाव आयतु ऐनायतु। अब आप नहीं बोलोगे तो चलेगा, लोग समझ गए हैं। छत्तीसगढ़ में चुनाव हुआ क्या हुआ? उत्तराखंड में चुनाव हुआ क्या हुआ? उत्तर प्रदेश में चुनाव हुआ क्या हुआ? हिमाचल में चुनाव हुआ क्या हुआ? आसाम में चुनाव हुआ क्या हुआ? मणिपुर में चुनाव हुआ क्या हुआ? त्रिपुरा में चुनाव हुआ क्या हुआ? नागालैंड में चुनाव हुआ क्या हुआ? हिंदुस्तान में जहां जहां चुनाव का मौका आया कांग्रेस कर्नाटक में क्या होगा? कर्नाटक में क्या होगा? 15 मई को क्या होगा? पक्का पक्का भाइयों बहनों, लोगों को कांग्रेस के प्रति इतना गुस्सा क्यों है? कांग्रेस सरकारों के प्रति इतनी नाराजगी क्यों है? कांग्रेस के वंशवाद पर इतनी नाराजगी क्यों है? कांग्रेस के परिवार वर्ग पर इतनी नाराजगी क्यों है? बंधुगळे देशद जनतेगे कांग्रेस बग्गे याकिष्टु सिट्टिदे? कांग्रेस नडवळिके बग्गे याकिष्टु सिट्टिदे? कांग्रेस परिवारवाद वंशवाद अदर बग्गे याकिष्टु सिट्टिदे? बंधु भगिनी, ये हमारे कर्नाटक का प्रदेश, ये हमारा कर्नाटका हिंदुस्तान की आन बान शान है। ये मामूली प्रदेश नहीं है। अरे यहाँ के बेंगलुरु, मैसूरु, मैंगलोर, ये हमारा कोला, ये सारे दुनिया में इसकी चर्चा है। बंधुगळे कर्नाटक प्रदेश इडी देश के गौरव तरुवंत राज्य। इल्लिरुवंत मैसूरु, मंगलूरु, ಬೆಂಗಳೂರು, ಕೋಲಾರ ಪ್ರತಿಯೊಂದು ದೇಶಕ್ಕೆ ಅತ್ಯಂತ ಮಹತ್ವದ ಪ್ರದೇಶಗಳು। ಲೇಕಿನ್ 5 ಸಾಲಕ್ಕೆ ಅಂದರ್ ಈ ಕಾಂಗ್ರೆಸ್ ಸರ್ಕಾರನೆ ಕರ್ನಾಟಕಿ ಇಜ್ಜತ್ ಕೋ ಮಿಟ್ಟಿ ಮೇ ಮಿಲಾ ದಿಯಾ, ಲೋಕತಂತ್ರ ಕೋ ನೋಚ್ ಲಿಯಾ, ತಬಾಹ ಕರ್ ಲಿಯಾ। ಆದರೆ ಈ ಕಳೆದ 5 ವರ್ಷಗಳಲ್ಲಿ ಕಾಂಗ್ರೆಸ್ ಸರ್ಕಾರ ಕರ್ನಾಟಕದ ಗೌರವವನ್ನು ಮಣ್ಣು ಪಾಲು ಮಾಡಿದೆ।
ಇಲ್ಲಿಯ ಜನತೆಯ ಗೌರವವನ್ನು ಹಾಳು ಮಾಡಿದೆ, ಇಲ್ಲಿ ವ್ಯವಸ್ಥೆಯನ್ನ ಸುಧಾರಿಸಲಿಕ್ಕೆ ಬರದೇ ಇರುವಷ್ಟು ಕೇಳಿಸಿದೆ. ಕಾಂಗ್ರೆಸ್ ಕಿ ನೀತಿಯೋ ಕಾ ಮತ್ಲಬ್ ಹೈ, ಕಾಂಗ್ರೆಸ್ ಕಿ ನಿಯತ್ ಕಾ ಮತ್ಲಬ್ ಹೈ, ಕಾಂಗ್ರೆಸ್ ಕೆ ಕಲ್ಚರ್ ಕಾ ಮತ್ಲಬ್ ಹೈ, ಕಾಂಗ್ರೆಸ್ ಕೆ ಕಾರನಾಮೋ ಕಾ ಮತ್ಲಬ್ ಹೈ. ಛೇ ಬಿಮಾರಿಯೋ ಸೆ ಕಾಂಗ್ರೆಸ್ ಗ್ರಸಿತ ಹೈ, ಜಹಾ ಜಾತಿ ಹೈ ಕಿ ಛೇ ಬಿಮಾರಿಯೋ ಕಾ ವೈರಲ್ ಪೂರಿ ತರ ಫೈಲಾ ದೇತಿ ಹೈ. ಕಾಂಗ್ರೆಸ್ ನೀತಿ ಅಂದ್ರೆ, ಕಾಂಗ್ರೆಸ್ ನಡವಳಿಕೆ ಅಂದ್ರೆ, ಕಾಂಗ್ರೆಸ್ ಸಂಸ್ಕೃತಿ ಅಂದ್ರೆ, ಆರು ರೋಗಗಳನ್ನು ಒಳಗೊಂಡಂತಹ ಒಂದು ಸಂಘಟನೆ ಅದು. ಈ ರೋಗಗಳ ಕೀಟಾಣು ಕಾಂಗ್ರೆಸ್ ಎಲ್ಲೆಲ್ಲಿ ಹೋಗಿದೆಯೋ ಅಲ್ಲೆಲ್ಲ ಅದು ಹರಡ್ತಾನೆ ಹೋಗಿದೆ. ಲೋಕತಂತ್ರ ಕಿ ಭಾವನಾ ಕೋ, ಸಂವಿಧಾನ ಕೆ ಲೆಟರ್ ಅಂಡ್ ಸ್ಪಿರಿಟ್ ಕೋ ಯ ಛೇ ಚೀಜೆ ನೋಚ ರಹಿ ಹೈ, ತಬಾಹ ಕರ ರಹಿ ಹೈ. ಯ ಛೇ ಚೀಜೆ ಹೈ, ಏಕ್ ತೋ ಸ್ವಯಂ ಮೇ ಕಾಂಗ್ರೆಸ್ ಕಲ್ಚರ್, ದೂಸರಾ ಹೈ ಕಮ್ಯುನಲಿಸಮ್, ತೀಸರಾ ಹೈ ಕಾಸ್ಟಿಜಮ್, ಚೌಥಾ ಹೈ ಕ್ರೈಮ್, ಪಾಂಚವಾ ಹೈ ಕರಪ್ಷನ್, ಛಟ್ಟಾ ಹೈ ಠೇಕೇದಾರಿ ಕಾಂಟ್ರಾಕ್ಟ್ ಸಿಸ್ಟಮ್. ಎ ಛೇ ಸಿ ಕರ್ನಾಟಕಕ್ಕೆ ಭವಿಷ್ಯಕ್ಕೂ ಬರ್ಬಾದ್ ಕರ್ ರಹೆ ಕಾಂಗ್ರೆಸ್ ವ್ಯವಹಾರ ಸಂವಿಧಾನದ ಆಶಯವನ್ನೇ ಬುಡ ಮೇಲೆ ಮಾಡ್ತಾ ಇದೆ. ಕಾಂಗ್ರೆಸ್ ಹೊರಡ್ತಾ ಇರುವಂತಹ ಈ ಆರು ರೋಗಗಳೆಂದ್ರೆ ಸ್ವತಃ ಒಂದನೇದು ಕಾಂಗ್ರೆಸ್ ಕಲ್ಚರು, ಕಾಂಗ್ರೆಸ್ ಸಂಸ್ಕೃತಿ. ಎರಡನೇದಾಗಿ ಕಮ್ಯುನಲಿಸಂ ಅಂದ್ರೆ ಕೋಮುವಾದ. ಮೂರನೇದ ಕಾಸ್ಟ್ ಅಂದ್ರೆ ಜಾತಿವಾದ. ನಂತರ ಕ್ರೈಮ್ ಅಂದ್ರೆ ಅಪರಾಧೀಕರಣ. ನಂತರ ಕರಪ್ಷನ್ ಅಂದ್ರೆ ಭ್ರಷ್ಟಾಚಾರ. ಕೊನೆಯದಾಗಿ ಕಾಂಟ್ರಾಕ್ಟ್ ಅಂದ್ರೆ ಠೇಕೆದಾರಿ ಅಂದ್ರೆ ಗುತ್ತಿಗೆದಾರಿಕೆ. ಈ ಆರು ರೋಗಗಳು ಇಡೀ ವ್ಯವಸ್ಥೆಯನ್ನೇ ನಾಶ ಮಾಡ್ತಾ ಇದೆ ಬಂಧುಗಳೇ. ಕಾಂಗ್ರೆಸ್ ಕೋ ಜಬ್ ಸರ್ಕಾರ ಮೇ ಆನೆ ಕಾ ಮೌಕಾ ಮಿಲ್ತಾ ಹೈ ತೋ ಕಾಂಗ್ರೆಸ್ ಎ ಮಾನ್ ಕರ್ಕೆ ಜನತೆ ಚಾಲ್ತಿ ಹೈ ಕಿ ದೇಶ ಕಿ ಜನತಾನೇ ಉನ್ಕೋ ಕಾಂಟ್ರಾಕ್ಟ್ ದೇ ದಿಯಾ ಹೈ, ಕರಪ್ಷನ್ ಕರ್ನೆ ಕಾ ಕಾಂಟ್ರಾಕ್ಟ್ ದೇ ದಿಯಾ ಹೈ, ಬೇಇಮಾನಿ ಕರ್ನೆ ಕಾ ಕಾಂಟ್ರಾಕ್ಟ್ ದೇ ದಿಯಾ ಹೈ, ಭಾಯಿ ಭತೀಜಾವಾದ ಕರ್ನೆ ಕಾ ಕಾಂಟ್ರಾಕ್ಟ್ ದೇ ದಿಯಾ ಹೈ, ಸಾರೆ ಬುರೆ ಕಾಮ ಕರ್ನೆ ಕೆ ಲಿಯೆ ಜನತಾನೇ ಉನ್ಕೋ ಕಚ್ಚಾ ಚಿಠ್ಠಾ ದಿಯಾ ಹೈ, ಯಹಿ ಕಾಂಗ್ರೆಸ್ ಕಿ ಸೋಚ್ ಹೈ. ಕಾಂಗ್ರೆಸ್ ಎಲ್ಲೆಲ್ಲಿ ಚುನಾವಣೆಗೆ ಹೋಗುತ್ತೋ ಅಲ್ಲೆಲ್ಲ ಅದು ಏನ್ ತಿಳ್ಕೊಳ್ಳುತ್ತೆ ಅಂತಂದ್ರೆ, ಇಡೀ ದೇಶದ ಜನತೆ ಅದು ಎಲ್ಲ ಕುಕೃತ್ಯಗಳನ್ನ ಮಾಡಲಿಕ್ಕೆ ಕಾಂಟ್ರಾಕ್ಟ್ ಕೊಟ್ಬಿಟ್ಟಿದ್ದಾರೆ, ಗುತ್ತಿಗೆ ಕೊಟ್ಟಿದ್ದಾರೆ ಅಂತ ತಿಳ್ಕೊಳ್ಳುತ್ತೆ. ಕೆಟ್ಟ ಸರ್ಕಾರವನ್ನು ನೀಡಲಿಕ್ಕೆ, ಕೆಟ್ಟ ಆಡಳಿತವನ್ನು ನೀಡಲಿಕ್ಕೆ, ವಂಶವಾದವನ್ನು ಮುಂದುವರೆಸಲಿಕ್ಕೆ, ಇವೆಲ್ಲವೂ ಕೂಡ ದೇಶದ ಜನತೆ ಅದಕ್ಕೆ ಗುತ್ತಿಗೆ ಕೊಟ್ಟಿದ್ದಾರೆ ಅಂತ ಕಾಂಗ್ರೆಸ್ ಭಾವಿಸಿದೆ. ಅಲಗ್ ಅಲಗ್ ರಾಜ್ಯ ಮೇ ಇನ್ಕೆ ದರ್ಬಾರಿ ಬೈಠೆ ಹುಯೆ ಹೈ. ಯೇ ದರ್ಬಾರಿಯೋ ಕಾ ಏಕ್ ಹಿ ಕಾಮ್ ಹೈ, ದಿಲ್ಲಿ ಕೆ ನಾಮದಾರೋ ಕೆ ಸಾಮ್ನೆ ಸರ್ ಝುಕಾಕರ್ ಜೋ ಮಾಂಗೆ ವೋ ದೇತೆ ರಹನಾ, ಉನ್ಕಾ ಜಯ ಜಯಕಾರ ಕರ್ತೆ ರಹನಾ. ಯೇ ದರ್ಬಾರಿ ಜನತಾ ಕೋ ವಫಾದಾರ್ ನಹಿ ಹೈ, ಯೇ ದರ್ಬಾರಿ ದಿಲ್ಲಿ ಕೆ ಸಿರ್ಫ ನಾಮದಾರೋ ಕೋ ವಫಾದಾರ್ ಹೈ. ಔರ್ ಇಸ್ಲಿಯೆ ಭಾಯಿಯೋ ಬಹನೋ, ಯೇ ನಾಮದಾರೋ ಕೋ ವಫಾದಾರ್ ಲೋಗೋ ಕೋ ನಿಕಾಲನಾ ಪಡೆಗಾ, ಕರ್ನಾಟಕ ಕಿ ಜನತಾ ಕೆ ವಫಾದಾರ್ ಲೋಗೋ ಕೋ ಲಾನಾ ಪಡೆಗಾ. ಬಂಧುಗಳೇ, ಈ ಕಾಂಗ್ರೆಸ್ ವ್ಯವಸ್ಥೆ ಹೇಗಿದೆ ಅಂತಂದ್ರೆ, ಎಲ್ಲ ಪ್ರದೇಶಗಳಲ್ಲಿ ಅವರಿಗೆ ಒಂದಿಷ್ಟು ಗುಲಾಮ್ ಜನಗಳು ಕೂಳ್ತಿದ್ದಾರೆ, ಮೇಲ್ಗಡೆ ದರ್ಬಾರ ನಡೆಸ್ತಿದ್ದಾರೆ. ಅವರೆಲ್ಲರಿಗೂ ಇವರು ಹೋಗಿ ಜೀ ಉಜೂರ್ ಅಂದ್ಕೊಂಡು ಕಪ್ಪ ಕಾಣಿಕೆಗಳನ್ನ ಸಲ್ಲಿಸಿ ಬರುವಂತಹದ್ದು, ಅವರು ಹೇಳಿದ್ದನ್ನ ಕೇಳುವಂತ ಒಂದಿಷ್ಟು ಗುಲಾಮಿ ಜನರನ್ನ ಎಲ್ಲ ಕಡೆ ಇವರು ಪ್ರದೇಶಗಳಲ್ಲಿ ಇಟ್ಕೊಂಡಿದ್ದಾರೆ. ಈ ವ್ಯವಸ್ಥೆಯನ್ನ ಬದಲಾಯಿಸಿ ರಾಜ್ಯದ ಪ್ರಗತಿಗೆ ದುಡಿಯುವಂತಹ ಜನರನ್ನ ತಾವು ಮುಂದಿನ ದಿನಗಳಲ್ಲಿ ಆರಿಸಿ ತರಬೇಕಾಗುತ್ತೆ. ಬಂಧುಗಳೇ, ಭಾಯಿಯೋ ಬಹನೋ, ಇನ್ಕೋ ನಾಮದಾರ್ ಕಾ ವಿಕಾಸ್ ಕರ್ನೆ ಮೇ ರುಚಿ ಹೈ, ಕಾಮದಾರ್ ಕಾ ವಿಕಾಸ್ ಕರ್ನೆ ಮೇ ರುಚಿ ನಹಿ ಹೈ. ಬಂಧುಗಳೇ, ಇವರಿಗೆ ನಾಮದಾರ್ ಅಂದ್ರೆ ಮೇಲೆ ಕೂತಿರುವಂತಹ ಹೆಸರುವಾಸಿಯಾದಂಥವರ ಸೇವೆ ಮಾಡೋದು ಗೊತ್ತು,
ಜನರ ನಡುವೆ ಹೋಗಿ ಕಾಮದಾರ್ ಅಂದ್ರೆ ಕೆಲಸ ಮಾಡುವಂತವ್ರನ್ನ ಗುರುತಿಸುವಂತಹದ್ದು ಈ ಕಲ್ಚರ್ನಲ್ಲಿ ಇಲ್ಲ ಬಂಧುಗಳೇ. ಭಾಯೋ ಬಹನೋ, ದಿಲ್ಲಿ ಮೇ 10 ಸಾಲ ಮನಮೋಹನ್ ಸಿಂಗ್ ಜಿ ಪ್ರಧಾನಮಂತ್ರಿ ಥೇ, ಲೇಕಿನ್ ರಿಮೋಟ್ ಕಂಟ್ರೋಲ್ 10 ಜನಪದ ಮೇ ಮೇಡಮ್ ಕೆ ಪಾಸ್ ಥಾ. ಬಂಧುಗಳೇ, ದೆಹಲಿಯಲ್ಲಿ 10 ವರ್ಷ ಕಾಲ ಡಾಕ್ಟರ್ ಮನಮೋಹನ್ ಸಿಂಗ್ ರವರ ಅಧಿಕಾರದಲ್ಲಿತ್ತು. ಆದರೆ ಅವರ ದೂರದ ನಿಯಂತ್ರಣ ಅಂದ್ರೆ ರಿಮೋಟ್ ಕಂಟ್ರೋಲ್, 10ನೇ ಜನಪದ ಅಲ್ಲಿತ್ತು ರಿಮೋಟ್ ಕಂಟ್ರೋಲ್. 4 ಸಾಲ ದಿಲ್ಲಿ ಮೇ ಆಪ್ನೆ ಮೋದಿ ಕಿ ಸರ್ಕಾರ ಬನಾಯಿ ಹೈ, ಭಾಜಪಾ ಕಿ ಸರ್ಕಾರ ಬನಾಯಿ ಹೈ, ಹಮಾರಾ ಭಿ ರಿಮೋಟ್ ಕಂಟ್ರೋಲ್ ಹೈ, ಲೇಕಿನ್ ಹಮಾರಾ ರಿಮೋಟ್ ಕಂಟ್ರೋಲ್ 125 ಕರೋಡ್ ಹಿಂದೂಸ್ತಾನಿ ಹೈ, 125 ಕರೋಡ್ ಹಿಂದೂಸ್ತಾನಿ, ಯಹೀ ಮೇರಾ ಹೈಕಮಾಂಡ್ ಹೈ, ಯಹೀ ಮೇರಾ ಹೈಕಮಾಂಡ್ ಹೈ, ಯೇ ಹೈಕಮಾಂಡ್ ಕಹೇಗಾ ಬ್ಯಾಠ ಜಾವ್ ಮೋದಿ ಬ್ಯಾಠ ಜಾಯೇಗಾ, ಯೇ ಹೈಕಮಾಂಡ್ ಕಹೇಗಾ ಮೋದಿ ಖಡೆ ಹೋ ಜಾವ್ ಮೋದಿ ಖಡೆ ಹೋ ಜಾಯೇಗಾ, ಯೇ ಹೈಕಮಾಂಡ್ ಕಹೇಗಾ ಬಾಯೆ ಜಾವ್ ಮೋದಿ ಬಾಯೆ ಜಾಯೇಗಾ, ಹೈಕಮಾಂಡ್ ಕಹೇಗಾ ಮೋದಿ ದಾಯೆ ಜಾವ್ ಮೋದಿ ದಾಯೆ ಜಾಯೇಗಾ, ಕ್ಯೋಂಕಿ ಲೋಕತಂತ್ರ ಮೇ ಹೈಕಮಾಂಡ್ ಜನತಾ ಜನಾರ್ದನ್ ಹೋತಿ ಹೈ. ಬಂಧುಗಳೇ, ಕಳೆದ 4 ವರ್ಷಗಳಿಂದ ನಮ್ಮ ಸರ್ಕಾರವನ್ನು ನೋಡಿದ್ದೀರಿ, ನನಗೂ ಕೂಡ ರಿಮೋಟ್ ಕಂಟ್ರೋಲ್ ಇದೆ, ನನಗೂ ಕೂಡ ಹೈಕಮಾಂಡ್ ಇದೆ. ಆದ್ರೆ ನನಗಿರುವಂತ ಹೈಕಮಾಂಡ್ ಅಂತಂದ್ರೆ, ನನಗಿರುವಂತ ರಿಮೋಟ್ ಕಂಟ್ರೋಲ್ ಅಂತಂದ್ರೆ ಈ ದೇಶದ 125 ಕೋಟಿ ಜನರು. ಈ 125 ಕೋಟಿ ಜನರು ಹೇಳಿದ್ರೆ ಮೋದಿ ಕುಳಿತುಕೋ ಅಂದ್ರೆ ಕೂತ್ಕೋತೇನೆ, ಮೋದಿ ಎದ್ದು ನಿಲ್ಲು ಅಂದ್ರೆ ನಿಂತ್ಕೋತೇನೆ, ಮೋದಿ ಬಲಕ್ ತಿರುಗು ಅಂದ್ರೆ ತಿರುಗ್ತೇನೆ, ಎಡಕ್ ತಿರುಗುವಂತ ತಿರುಗ್ತೇನೆ. ಯಾಕೆಂದ್ರೆ ಪ್ರಜಾಪ್ರಭುತ್ವದಲ್ಲಿ ಹೈಕಮಾಂಡ್ ಈ ಜನತಾ ಜನಾರ್ದನ್ನೇ ಆಗಿರುತ್ತೆ. ಬಂಧುಗಳೇ, ಭಾಯೋ ಬಹನೋ, ಜಹಾಂ ಜಹಾಂ ಕಾಂಗ್ರೆಸ್ ಕೋ ಅವಸರ ಮಿಲ್ತಾ ಹೈ ವಹಾಂ ಬುರಾಯಿಯೋ ಕೋ ಮಜಬೂತಿ ಮಿಲ್ತಿ ಹೈ, ಬುರಾಯಿಯಾಂ ಫಲ್ತಿ ಫುಲ್ತಿ ಹೈ, ಬೇಮಾನ್ ಫಲ್ತೆ ಫುಲ್ತೆ ಹೈ, ಔರ್ ಜಹಾಂ ಭಾಜಪಾ ಕೋ ಮೌಕಾ ಮಿಲ್ತಾ ಹೈ ವಹಾಂ ಬುರಾಯಿಯೋ ಪರ್ ಲಗಾಮ್ ಲಗ್ನಾ ಶುರು ಹೋತಿ ಹೈ, ಅಚ್ಛಾಯಿಯೋ ಕೋ ಅವಸರ ಮಿಲ್ತಾ ಹೈ, ದೇಶ ಮೇ ಬದಲಾವ್ ಮಹಸೂಸ್ ಹೋತಾ ಹೈ. ಬಂಧುಗಳೇ, ಎಲ್ಲೆಲ್ಲಿ ಕಾಂಗ್ರೆಸ್ಗೆ ಅವಕಾಶ ಸಿಗುತ್ತೋ ಅಲ್ಲಲ್ಲಿ ಕೆಟ್ಟವರಿಗೆ ಕೆಟ್ಟತನಕ್ಕೆ ಅವಕಾಶ ಸಿಗುತ್ತೆ, ಅವರಿಗೆ ಬಲ ಸಿಗುತ್ತೆ. ಆದ್ರೆ ಎಲ್ಲೆಲ್ಲಿ ಬಿಜೆಪಿ ಅಧಿಕಾರಕ್ಕೆ ಬರುತ್ತೋ ಅಲ್ಲಿ ಒಳ್ಳೆತನಕ್ಕೆ ಅವಕಾಶ ಸಿಕ್ಕಿ ಕೆಡಕರಿಗೆ ಅವರ ಸಮಾಪ್ತಿ ಆಗುತ್ತೆ. ಬಂಧುಗಳೇ, ಭಾಯೋ ಬಹನೋ, ಈ ಕಾಂಗ್ರೆಸ್ಗೆ ನಾಮದಾರ್ ಸೋನೆ ಕಾ ಚಮ್ಮಚ ಲೇಕರ್ ಕೆ ಪ್ಯಾದಾ ಹುಯೇ ಹೈ, ಔರ್ ಯೇ ಸೋನಾ ಭಿ ಕೋಲಾರ್ ವಾಲಾ ನಹೀ, ಯೇ ತೋ ಸೋನಾ ವಿದೇಶೋ ಸೆ ಭ್ರಷ್ಟಾಚಾರ ಸೆ ಆಯೇ ಹುಯೇ ಸೋನೆ ಕೆ ಚಮ್ಮಚ ಸೆ ಪ್ಯಾದಾ ಹುಯೇ ನಾಮದಾರ್ ಹೈ. ಬಂಧುಗಳೇ, ಅನೇಕರು ನಮ್ಮ ದೇಶದಲ್ಲಿ ಚಿನ್ನದ ಚಮಚವನ್ನ ಬಾಯಲ್ಲಿಟ್ಕೊಂಡು ಹುಟ್ಟಿದ್ದಾರೆ. ಈ ಚಿನ್ನ ಕೋಲಾರದ ಚಿನ್ನ ಅಲ್ಲ, ಇದು ಭ್ರಷ್ಟಾಚಾರದಿಂದ ಗಳಿಸಿರುವಂತಹ ಚಿನ್ನ. ಆ ಚಿನ್ನದ ಚಮಚವನ್ನು ಬಾಯಲ್ಲಿಟ್ಕೊಂಡು ಹುಟ್ಟಿರುವಂತಹ ಈ ಹೆಸರುವಾಸಿಗಳು ಅವರೇ ಈ ವ್ಯವಸ್ಥೆಯನ್ನು ನಡೆಸಬೇಕು ಅಂತೇಳಿ ನಿರಂತರ ಪ್ರಯತ್ನದಲ್ಲಿದ್ದಾರೆ. ಜೋ ಸೋನೆ ಕೆ ಚಮ್ಮಚ ಲೇಖರ್ ಕೆ ಪ್ಯಾದಾ ಹುಯೇ ಹೈ, ಜಿನ್ಕೋ ಗರೀಬಿ ಕ್ಯಾ ಹೋತಿ ಹೈ ವೋ ದೇಖನೆ ಕೆ ಲಿಯೆ ಗರೀಬೋ ಕೆ ಘರ್ ಮೇ ಕ್ಯಾಮೆರಾ ಲೇಖರ್ ಕೆ ಜಾನಾ ಪಡ್ತಾ ಹೈ, ವೋ ಗರೀಬೋ ಕೆ ದುಃಖ ಕೋ ನಹೀ ಜಾನ್ ಸಕ್ತೆ, ಟಾಯ್ಲೆಟ್ ನಹೀ ಹೈ ತೋ ಮಾತಾಓ ಬಹನೋ ಕೋ ಕ್ಯಾ ಪರೇಶಾನಿ ಹೋತಿ ಹೈ, ಉನ್ಕೋ 70 ಸಾಲ ತಕ್ ಸಮಜ್ ನಹೀ ಆಯಾ, ಔರ್ ಮೇ ಆಜ್ ಜಬ್ ಟಾಯ್ಲೆಟ್ ಬನಾ ರಹಾ ಹೂ ತೋ ಕಹತೆ ಹೈ ಮೋದಿ ತೋ ಅಮೀರೋ ಕೆ ಲಿಯೆ ಕಾಮ ಕರ್ತಾ ಹೈ. ಮೇರೆ ಭಾಯಿಯೋ ಬಹನೋ, ಕ್ಯಾ ಮೇರೆ ದೇಶ ಮೇ ಅಮೀರೋ ಕೆ ಲಿಯೆ 5 ಕರೋಡ್ ಟಾಯ್ಲೆಟ್ ಬನಾನೆ ಕಿ ಜರುರತ್ ಪಡಿ ಕ್ಯಾ, ಅರೆ ಮೇರೆ ಗರೀಬೋ ಕೆ ಟಾಯ್ಲೆಟ್ ಬನಾ ಕೆ ಲಿಯೆ ಆಜ್ ಮೋದಿ ದಿನ ರಾತ್ ಕಾಮ ಕರ್ತಾ ಹೈ. ಬಂಧುಗಳೇ, ಈ ಚಿನ್ನದ ಚಮಚವನ್ನು ಬಾಯಲ್ಲಿಟ್ಟು ಹುಟ್ಟಿದವರಿಗೆ
ಬಡವರ ಕಷ್ಟ ಅಂತ ಏನು ಅಂತ ತಿಳಿದುಕೊಳ್ಳಿಕ್ಕೆ ಅವರ ನಡುವೆ ಹೋಗಿ ನಿಂತ್ಕೊಂಡು ಫೋಟೋ ತೆಗೆಸ್ಕೋಬೇಕಾಗುತ್ತೆ. ಆದರೆ ಬಡವರಿಗೋಸ್ಕರ ನಮ್ಮ ಸರ್ಕಾರ ಬಂದ್ಮೇಲೆ 5 ಕೋಟಿಯಷ್ಟು ಶೌಚಾಲಯವನ್ನು ನಿರ್ಮಾಣ ಮಾಡಿದ್ದೇವೆ. ಆದರೂ ಕೂಡ ಅವರು ಏನಂತ ಹೇಳ್ತಾ ಇದ್ದಾರೆ ಅಂತಂದ್ರೆ, ಮೋದಿಯವರು ಶ್ರೀಮಂತರಿಗೋಸ್ಕರ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂತ. ಈ 5 ಕೋಟಿ ಶೌಚಾಲಯವನ್ನು ನಾನು ಬಡವರಿಗೆ ಮಾಡಿದ್ದಲ್ಲವೇ, ಶ್ರೀಮಂತರಿಗೋಸ್ಕರ ಮಾಡಿದ್ದ, ಇದು ನೀವೇ ಹೇಳಬೇಕು. ಮೇ ಆಜ್ ಎಕ್ ಛೋಟಿ ಸಿ ಬಾತ್ ಆಪ್ಸೆ ಬತಾನಾ ಚಾಹತಾ ಹೂ, ಆಪ್ ಜರಾ ಸಮಜ್ ಜಾಯಿಯೆ. ಔರ್ ಮುಜೆ ಪತಾ ಹೈ ಕಿ ಗಾಂವ್ ಕಾ ಆದ್ಮಿ ಇಸ್ ಬಾತ್ ಕೋ ಬಡಿ ಆಸಾನಿ ಸೆ ಸಮಜ್ತಾ ಹೈ. ದಿಲ್ಲಿ ಮೇ ಏರ್ ಕಂಡೀಷನ್ ಕಮರೋ ಮೇ ಬೈಠನೆ ವಾಲೋ ಕೋ ಶಾಯದ್ ಈ ಚೀಜ್ ಸಮಜ್ ನಹೀ ಆಯೇಗಿ, ಲೇಕಿನ್ ಆಪ್ಕೋ ಪಕ್ಕಾ ಸಮಜ್ ಆ ಜಾಯೇಗಿ. ಬಂಧುಗಳೇ, ನಾನೊಂದು ಔಷಧವನ್ನಲ್ಲಿ ಪ್ರಸ್ತಾಪ ಮಾಡುತ್ತೇನೆ. ಈ ವಿಷಯ ಬಡ ಜನತೆಗೆ, ಹಳ್ಳಿಯ ಜನತೆಗೆ ಅರ್ಥ ಆಗುತ್ತೆ. ದಿಲ್ಲಿಯಲ್ಲೋ ಬೇರೆ ಕಡೆಯಲ್ಲಿ ಏರ್ ಕಂಡೀಷನ್ ಅಲ್ಲಿ ಕೂತ್ಕೊಂಡು ಅರ್ಥ ಆಗ್ಲಿಕ್ಕಿಲ್ಲ, ಆದ್ರೆ ಸಾಮಾನ್ಯ ಜನತೆಗೆ ಅರ್ಥ ಆಗುವಂತ ಒಂದು ವಿಷಯವನ್ನು ಹೇಳ್ತೇನೆ. ಜಿಸ್ ಗಾಂವ್ ಮೇ ಪಾನಿ ಕಿ ಕಿಲ್ಲತ್ ಹೋತಿ ಹೈ ಔರ್ ಗಾಂವ್ ಕೋ ಪತಾ ಚಲ್ತಾ ಹೈ ಕಿ ಭೈ ಮಂಗಲವಾರ ಕೋ ದೋಪರ್ 3 ಬಜೆ ಪಾನಿ ಕಾ ಟ್ಯಾಂಕರ್ ಆನೆ ವಾಲಾ ಹೈ, ತೋ ಗಾಂವ್ ಕೆ ಭಲೆ ಭೋಲೆ ಲೋಕ ಕ್ಯಾ ಕರ್ತೆ ಹೈ, ಜಹಾ ಟ್ಯಾಂಕರ್ ಕೆ ಆಕರ್ ಕೆ ಖಡೆ ರಹನೆ ಕಿ ಜಗಾ ಹೋತಿ ಹೈ, ಸುಬೆ ಸೆ ಜಾಕರ್ ಕೆ ವಹಾಂ ಅಪ್ನಿ ಬಾಲ್ಟಿ ರಖ ದೇತೆ ಹೈ, ಫಿರ್ ದೂಸರಾ ಅಪ್ನಿ ಬಾಲ್ಟಿ ರಖತಾ ಹೈ, ಫಿರ್ ತೀಸರಾ, ಸಾರೆ ಗಾಂವ್ ವಾಲೆ ಏಕ್ ಕತಾರ್ ಮೇ ಅಪ್ನಿ ಬಾಲ್ಟಿ ಲಗಾ ದೇತೆ ಹೈ, ಔರ್ 3 ಬಜೆ ಟ್ಯಾಂಕರ್ ಆಯೇಗಾ ಉಸ್ಕಾ ಇಂತಜಾರ್ ಕರ್ತೆ ಹೈ, ಔರ್ ಲೋಗ್ ಇತನೆ ಇಮಾನದಾರ್ ಹೋತೆ ಹೈ ಕಿ ಬಾಲ್ಟಿ ರಖ ಕರ್ಕೆ ಅಪ್ನೆ ಘರ್ ಕಾಮ್ ಕೆ ಲಿಯೆ ಚಲಾ ಜಾತಾ ಹೈ, ಕೋಯ್ ಕಿಸಿ ಬಾಲ್ಟಿ ಕೋ ಛೂತಾ ನಹೀ ಹೈ, ಔರ್ ಫಿರ್ ಜೈಸೆ ಹಿ ಟ್ಯಾಂಕರ್ ಆತಾ ಹೈ ಬಾಲ್ಟಿ ಬಾರಿ ಬಾರಿ ಸೆ ಭರ್ತಾ ಹೈ, ಲೇಕಿನ್ ಆಪ್ನೆ ದೇಖಾ ಹೋಗಾ ಗಾಂವ್ ಮೇ ಏಕಾ ದಬಾಂಗ್ ಹೋತಾ ಹೈ, ಸರ್ಫರಾ ಹೋತಾ ಹೈ, ಕಾನೂನ್ ವ್ಯವಸ್ಥಾ ಕೋ ಮಾನ್ತಾ ನಹೀ ಹೈ, ಲೋಕತಂತ್ರ ಕೋ ಮಾನ್ತಾ ನಹೀ ಹೈ, ನಿಯಮೋ ಕೋ ನಹೀ ಮಾನ್ತಾ ಹೈ, ವೋ 3 ಬಜೆ ಠೀಕ್ ಪಹುಂಚ ಜಾತಾ ಹೈ, ಯೂ ಯೂ ಛಾತಿ ಕರ್ಕೆ ನಿಕಲ್ ಕೆ ಆತಾ ಹೈ, ಔರ್ ಬಾಕಿಯೋ ಕಿ ಬಾಲ್ಟಿಯೋ ಕೋ ದೂರ್ ಕರ್ಕೆ ಖುದ್ ಕಿ ಬಾಲ್ಟಿ ಸಬ್ಸೆ ಪಹಲೆ ರಖ ದೇತಾ ಹೈ, ಔರ್ ಟ್ಯಾಂಕರ್ ಕಾ ಪಾನಿ ಪರ್ ಉಸಿ ಕಾ ಹಕ್ ಹೈ ಸಬ್ಸೆ ಪಹಲೆ ಲೇ ಲೇತಾ ಹೈ. ಬಂಧುಗಳೇ, ತಾವು ನೋಡಿರಬಹುದು ಎಲ್ಲೆಲ್ಲಿ ಕುಡಿಯೋ ನೀರಿಗೆ ಕೊರತೆ ಇರುತ್ತೆ ಆ ಊರಿನಲ್ಲಿ ದಿನ ಬಿಟ್ಟು ದಿನಕ್ಕೋ ಎಷ್ಟೋ ದಿನಕ್ಕೋ ನೀರಿನ ಟ್ಯಾಂಕರ್ ಮೂಲಕ ಸಪ್ಲೈ ಮಾಡುವಂಥದ್ದನ್ನು ತಾವು ನೋಡಿದಿರಿ. ಮಂಗಳವಾರ ಬರುತ್ತೆ ಅಂತ ಇಟ್ಕೊಳ್ಳಿ, ಆವಾಗ ಹಳ್ಳಿಯ ಜನ ಏನು ಮಾಡ್ತಾರೆ, ಬೆಳಗ್ಗೆಯಿಂದನೇ ತಮ್ಮ ಬಿಂದಿಗೆಯನ್ನು ತೆಗೆದುಕೊಂಡು ಹೋಗಿ ಆ ಟ್ಯಾಂಕರ್ ಬರುವಂಥ ಜಾಗದಲ್ಲಿ ಇಡ್ತಾ ಹೋಗ್ತಾರೆ. ಒಬ್ಬರು ಇಡ್ತಾರೆ, ಅದರ ನಂತರ ಮತ್ತೊಬ್ಬರು ಇಡ್ತಾರೆ, ಅದರ ನಂತರ ಮತ್ತೊಬ್ಬರು ಇಡ್ತಾರೆ. ಈ ರೀತಿ ಅವರು ಬಿಂದಿಗೆಯನ್ನು ಬೆಳಗ್ಗೆಯಿಂದನೇ ಇಟ್ಬಿಟ್ಟು ಸಾಲಲ್ಲಿ ಇಟ್ಬಿಟ್ಟು ತಮ್ಮ ತಮ್ಮ ಕೆಲಸಕ್ಕೆ ಹೋಗುತ್ತೆ. ಮಧ್ಯಾಹ್ನ ಎಷ್ಟೊತ್ತಿಗೆ ಬರುತ್ತೆ, 3 ಗಂಟೆಗೋ 4 ಗಂಟೆ ಅವ್ರಿಗೆ ಗೊತ್ತಿರುತ್ತೆ. ಆಗ ಟ್ಯಾಂಕರ್ ಬಂದಾಗ ಏನಾಗುತ್ತೆ, ಆ ಊರಿನಲ್ಲಿರುವಂಥ ಯಾವುದೋ ಒಬ್ಬ ಗೂಂಡಾ ವ್ಯಕ್ತಿನೋ ಅಥವಾ ಪ್ರಮುಖ ವ್ಯಕ್ತಿನೋ ಎಲ್ಲರಿಗಿಂತ ಮುಂದೆ ಬಂದು ತನ್ನ ಬಿಂದಿಗೆಯನ್ನು ಇಟ್ಟು ನೀರನ್ನು ಪಡೆಯಲಿಕ್ಕೆ ಶುರು ಮಾಡ್ತಾನೆ. ಈ ದೃಶ್ಯ ಅನೇಕ ಕಡೆಗಳಲ್ಲಿ ನಾವು ನೋಡಿದ್ದೇವೆ. ಎಲ್ಲ ನೀರಿನ ಹಕ್ಕು ತಂದೆ ಅಂತ ಆ ಗೂಂಡಾ ಭಾವಿಸಿರ್ತಾನೆ. ಕಲ್ ಕರ್ನಾಟಕ ಮೇ ಹಿಂದೂಸ್ತಾನ ಮೇ ಹಿಂದೂಸ್ತಾನ್ ಕಿ ರಾಜನೀತಿ ಮೇ ಐಸಾ ಹಿ ಹುವಾ, ಅಚಾನಕ್ ಏಕ್ ಆ ಗಯಾ ಉಸ್ನೆ ಘೋಷಿತ್ ಕರ್ ದಿಯಾ ಬಾಕಿ ಕತಾರ್ ಕಾ ಜೋ ಹೋಗಾ ಸೋ ಹೋಗಾ, ಬಾಕಿ ಗಠಬಂಧನ್ ಕೆ ದಲೋ ಕಾ ಜೋ ಹೋಗಾ ಸೋ ಹೋಗಾ, 40 ಸಾಲ ಸೀನಿಯರ್ ನೇತಾ ಪಡೆ ಹೈ ಉನ್ಕಾ ಜೋ ಹೋಸಾ ಹೋಗಾ, ಉಸ್ನೆ ಆಕರ್ ಕೆ ಅಪ್ನಿ ಬಾಲ್ಟಿ ರಖ ದಿ, ಮೈ ಪ್ರಧಾನಮಂತ್ರಿ ಬನ್ ಜಾಉಂಗಾ. ಬಂಧುಗಳೇ, ದೇಶದಲ್ಲಿ ರಾಜಕಾರಣದಲ್ಲೂ ಇದೇ ವ್ಯವಸ್ಥೆ ಆಗ್ಬಿಟ್ಟಿದೆ. ಎಷ್ಟೋ ಜನ ಎಷ್ಟೋ ವರ್ಷಗಳಿಂದ ಶ್ರಮ ಪಡ್ತಾ ಇರಲಿ, ಅವರ ಬಿಂದಿಗೆಯನ್ನು ತಂದು ಇಟ್ಟಿರಲಿ, ಆದರೆ ಇದ್ದಕ್ಕಿದ್ದಂತೆ ಒಬ್ಬವನು ಬಂದ್ಬಿಟ್ಟು ತನ್ನ ಬಿಂದಿಗೆಯನ್ನು ಮುಂದುಗಡೆ ಇಟ್ಟು ತಾನು ಪ್ರಧಾನಮಂತ್ರಿ ಅಂತೇಳಿ ಘೋಷಣೆ ಮಾಡ್ಕೊಂಡ್ಬಿಟ್ಟಿದ್ದಾನೆ. ಆ ಮುಜೆ ಬತಾಯಿ ಇಸ್ ಪ್ರಕಾರ ಸೆ ಸ್ವಯಂ ಕೋ ಪ್ರಧಾನಮಂತ್ರಿ ಘೋಷಿತ್ ಕರ್ದೇನಾ, ಯ ಅಹಂಕಾರ ಸಾತ್ವೇ ಆಸಮಾನ್ ಪರ್ ಪಹುಂಚಾ ಹೈ ಉಸ್ಕಾ ಸಬೂತ್ ಹೈ ಕಿ ನಹೀ ಹೈ. ಬಂಧುಗಳೇ, ತಾವೇ ಹೇಳಿ,
ತನ್ನನ್ನು ತಾನೇ ಪ್ರಧಾನಮಂತ್ರಿ ಅಂತ ಘೋಷಿಸಿಕೊಳ್ಳುವಂತಹ ಈ ಅಹಂಕಾರ ಆಕಾಶದ ಎತ್ತರಕ್ಕೆ ಏರಿದೆ ಅಂತ ತಮಗೆ ಅನಿಸ್ತಾ ಇಲ್ವೇ? ಮೈ ಆಪ್ಸೆ ಪೂಛತಾ ಹೂ ಯೆ ನಾಮದಾರ್ ಕಾ ಅಹಂಕಾರ ಸಾತ್ವೇ ಆಸಮಾನ್ ಪರ್ ಪಹುಂಚಾ ಹೈ ಕಿ ನಹಿ ಪಹುಂಚಾ ಹೈ? ತಾವೇ ಹೇಳಿ, ಈ ಹೆಸರುವಾಸಿ ವಂಶದವರ ಅಹಂಕಾರ ಆಕಾಶದ ಎತ್ತರಕ್ಕೆ ಏರಿದೆ ಇಲ್ವೋ ತಾವೇ ಹೇಳಿ ಬಂಧುಗಳೇ. ಜವಾಬ್ ಜೋರ್ ಸೆ ಜವಾಬ್ ದೀಜಿಯೆ. ಯೆ ಅಹಂಕಾರಿ ನಾಮದಾರ್ ಕಾ ಖುದ್ ಕೋ ಪ್ರಧಾನಮಂತ್ರಿ ಘೋಷಿತ್ ಕರ್ನಾ, ಪ್ರಧಾನಮಂತ್ರಿಗೆ ಉಮೇದುವಾರ ಘೋಷಿತ್ ಕರ್ನಾ, 19 ಮೇ ಪ್ರಧಾನಮಂತ್ರಿ ಬನ್ ಜಾಂಗಾ ಇಸ್ಕಿ ಘೋಷಣಾ ಕರ್ ದೇನಾ. ಯೇ ಕಾಂಗ್ರೆಸ್ ಕಿ ಆಂತರಿಕ ಲೋಕಶಾಹಿ ಕಿ ಪೋಲ್ ಖೋಲ್ ದೇತಾ ಹೈ ಕಿ ನಹಿ ಖೋಲ್ ದೇತಾ ಹೈ? ಬಂಧುಗಳೇ, ಇದ್ದಕ್ಕಿದ್ದಂತೆ 2019 ತಾನೇ ಪ್ರಧಾನಮಂತ್ರಿ ಅಂತ ಘೋಷಿಸಿಕೊಳ್ಳುವಂತಹದ್ದು ಇದು ಲೋಕತಂತ್ರದ ಮೇಲೆ ಕೊಟ್ಟಿರುವಂತಹ ಪೆಟ್ಟು ಹೌದಾ ಇಲ್ವೋ ತಾವೇ ಯೋಚನೆ ಮಾಡಿ ನೋಡಿ. ಇತನಾ ಹಿ ನಹಿ, ಮೋದಿ ಹಟಾನೆ ಕೆ ಲಿಯೆ ಗಠಬಂಧನ್ ಕರ್ನೆ ಕೆ ಲಿಯೆ ಮೀಟಿಂಗೇ ಚಲ್ ರಹಿ ಹೈ, ಬಡೆ ಬಡೆ ದಿಗ್ಗಜೋ ಕೆ ಪ್ಯಾರ್ ಪಕಡೆ ಜಾ ರಹೆ ಹೈ. ಇನ್ ಸಾರೆ ದಿಗ್ಗಜೋ ಕೋ ಅಂಧೇರೆ ಮೇ ರಖ್ ಕರ್ಕೆ ಖುದ್ ಕೋ ಪಿಎಂ ಘೋಷಿತ್ ಕರ್ ದೇನಾ. ಯೇ ಗಠಬಂಧನ್ ಕೆ ಅಂದರ್ ಕಿತನಾ ಭಯಂಕರ ಅವಿಶ್ವಾಸ ಹೈ ಇಸ್ಕಾ ಜೀತಾ ಜಾಗ್ತಾ ಸಬೂತ್ ಹೈ ಕಿ ನಹಿ ಹೈ? ಬಂಧುಗಳೇ, ಇಷ್ಟೇ ಅಲ್ಲ, ಮೋದಿಯವರನ್ನ ಪ್ರಧಾನಮಂತ್ರಿ ಪದದಿಂದ ಕೆಳಗಿಳಿಸಬೇಕು ಅಂತ ಹೇಳಿ ಅನೇಕ ಪಕ್ಷಗಳೊಂದಿಗೆ ಮೈತ್ರಿಯನ್ನ ಮಾಡಿಕೊಂಡು ಇದ್ದಕ್ಕಿದ್ದಂತೆ ತಾನೇ ಪ್ರಧಾನಮಂತ್ರಿ ಅಂತ ಘೋಷಣೆ ಮಾಡಿಕೊಳ್ಳೋದ್ರಿಂದ ಆ ಮೈತ್ರಿಕೂಟದಲ್ಲಿ ಅವಿಶ್ವಾಸ ಉಂಟಾಗೋದಿಲ್ವೇ ತಾವೇ ಹೇಳಬೇಕು. ಜಿಸ್ ನಾಮದಾರ್ ಕೋ ಗಠಬಂಧನ್ ಕೆ ಸಾಥಿ ದಲೋ ಪರ್ ಭರೋಸಾ ನಾ ಹೋ, ಜಿಸ್ ನಾಮದಾರ್ ಕೋ ಗಠಬಂಧನ್ ಕೆ ಸೀನಿಯರ್ ನೇತಾಓ ಕಿ ಸೀನಿಯರ್ ನೇತಾಓ ಕಿ ತವಜ್ಜೂ ನಾ ಹೋ, ಜಿಸ್ ನಾಮದಾರ್ ಕೋ ಕಾಂಗ್ರೆಸ್ ಕೆ ಆಂತರಿಕ ಲೋಕತಂತ್ರ ಸೆ ಲೇನಾ ದೇನಾ ನಾ ಹೋ, ಜಿಸ್ ನಾಮದಾರ್ ಕಾ ಅಹಂಕಾರ ಸಾತ್ವೇ ಆಸಮಾನ್ ಪರ್ ಪಹುಂಚಾ ಹೋ, ಔರ್ ಜೊ ಖುಲೆ ಆಮ್ 2019 ಮೇ ಅಪ್ನಿ ಮರ್ಜಿ ಸೆ ಅಪ್ನೆ ಕೋ ಪ್ರಧಾನಮಂತ್ರಿ ಘೋಷಿತ್ ಕರ್ ದೇ, ಐಸೆ ಇಮ್ಮೆಚೋರ್ ನಾಮದಾರ್ ಕೋ ಕ್ಯಾ ದೇಶ್ ಕಿ ಜನತಾ ಕಭಿ ಸ್ವೀಕಾರ ಕರೆಗಿ? ಬಂಧುಗಳೇ, ಯಾವ ಈ ವ್ಯಕ್ತಿಗೆ ಮೈತ್ರಿಕೂಟದ ಮಹತ್ವದ ಬಗ್ಗೆ ಗೊತ್ತಿಲ್ವೋ, ಮೈತ್ರಿಕೂಟದ ಹಿರಿಯ ನಾಯಕರ ಬಗ್ಗೆ ಗೌರವ ಇಲ್ವೋ, ಮೈತ್ರಿಕೂಟದ ಪ್ರಜಾಪ್ರಭುತ್ವ ಬಗ್ಗೆ ಗೌರವ ಇಲ್ವೋ, ಯಾವ ವ್ಯಕ್ತಿಗೆ ಅಹಂಕಾರ ಆಕಾಶದತ್ತಿಗೆ ಏರಿದೆಯೋ ಇಂಥ ವ್ಯಕ್ತಿಯನ್ನ ಅಪ್ರಬುದ್ಧ ಅಂತ ನಾವು ಕರಿಬೇಕೋ ಬೇಡವೋ ಎನ್ನುವುದನ್ನು ತಾವೇ ನಿರ್ಣಯಿಸಿ ಬಂಧುಗಳೇ. ಭಾರೆ ಭಾಯ್ಯೋ ಬಹನೋ, ಕಿಸಿ ಜಮಾನೆ ಮೇ ಪಂಚಾಯತ್ ಸೆ ಲೇಕರ್ ಕೆ ಪಾರ್ಲಮೆಂಟ್ ತಕ್ ಸಿರ್ಫ್ ಆರ್ ಸಿರ್ಫ್ ಕಾಂಗ್ರೆಸ್ ಕಾ ಝಂಡಾ ಲಹರತಾ ಥಾ. ಯಾಪ್ಕೆ ಕಾರನಾಮೋ ಕೆ ಕಾರಣ ಕಾಂಗ್ರೆಸ್ 400 ಸೆ 40 ಪರ ಆಕೆ ಖಡಿ ಹುಯಿ ಹೈ, ಲೇಕಿನ್ ಲೋಕತಂತ್ರ ಕೆ ಪ್ಯಾತಿ ಆಪ್ಕಿ ಶ್ರದ್ಧಾ ನ ಹೋನೆ ಕೆ ಕಾರಣ 4 ಸಾಲ ಹೋ ಗಯೆ ಆಪ್ ಪರಾಜಯ ಕೋ ಸ್ವೀಕಾರ ಕರ್ನೆ ಕೆ ಲಿಯೆ ತಯಾರ್ ರಹಿ ಹೈ. ಜನತಾ ಜನಾರ್ದನ್ ಕೆ ಲೋಕಾದೇಶ ಕೋ ಸ್ವೀಕಾರ ಕರ್ನೆ ಕೋ ತಯಾರ್ ನಹಿ ಹೈ, ಔರ್ ಆಪ್ ಸಂಸತ್ ಕೋ ಭಿ ಚಲ್ನೆ ನಹಿ ದೇತೆ ಹೋ, ಅಡಂಗೆ ಡಾಲ್ತೆ ಹೋ, ಲೋಕತಂತ್ರ ಕಿ ಮರ್ಯಾದಾಓ ಕಿ ಧಜ್ಜಿಯಾ ಉಡಾತೆ ಹೋ. ಬಂಧುಗಳೇ, ಗ್ರಾಮ ಪಂಚಾಯತಿಯಿಂದ ಹಿಡಿದು ದೇಶದವರೆಗೆ ಈ ದೇಶದಲ್ಲಿ ಪ್ರಜಾಪ್ರಭುತ್ವ ಗಟ್ಟಿಯಾಗಿ ನೆಲೆಯೂರಿದೆ. ಆದರೆ ಕಳೆದ 4 ವರ್ಷ ಆಯಿತು, ನಿಮ್ಮನ್ನ ಜನ ತಿರಸ್ಕರಿಸಿದ್ದಾರೆ ಎಲ್ಲ ಭಾಗದಲ್ಲಿ ಅನ್ನೋದನ್ನ ತಾವು ಒಪ್ಕೊಳ್ಳಿಕ್ಕೆ ತಯಾರಿಲ್ಲ, ಸಂಸತ್ತನ್ನ ನಡೀಲಿಕ್ಕೆ ಬಿಡ್ತಾ ಇಲ್ಲ, ಪ್ರಜಾಪ್ರಭುತ್ವವನ್ನ ಗಾಳಿಗೆ ತೂರಿ ಎಲ್ಲ ವ್ಯವಸ್ಥೆಯನ್ನ ನುಚ್ಚೂರು ಮೂರು ಮಾಡುವುದರೊಳಗೆ ತಾವು ನಿರಂತರವಾಗಿ ಶ್ರಮ ಪಡ್ತಾ ಇದ್ದೀರಿ. ಭಾಯ್ಯ ಬಹನೋ, ಯ ಅಹಂಕಾರಿ ಕಾಂಗ್ರೆಸ್, ಯ ಅಹಂಕಾರಿ ನಾಮದಾರ್, ನಯೆ ಕಾಂಗ್ರೆಸ್ ದಿಲ್ವಾಲಿ ಹೈ, ನಯೆ ಕಾಂಗ್ರೆಸ್ ದಲಿತೋ ವಾಲಿ ಹೈ,
ये कांग्रेस पार्टी तो डील वाली है, डील डील करना, हर चीज में डील करना, यही कांग्रेस का कारनामा है। ಬಂಧುಗಳೇ, ಈ ಅಹಂಕಾರದಿಂದ ತುಂಬಿರುವಂತ ಈ ಕಾಂಗ್ರೆಸ್ ಪಕ್ಷ ದಿಲ್ವಾಲಿ ಅಲ್ಲ, ಅಂದ್ರೆ ಹೃದಯವಂತ ಪಕ್ಷ ಅಲ್ಲ ಇದು. ಇದು ದಲಿತೋಂಕ ಪಕ್ಷವೂ ಅಲ್ಲ, ಅಂದ್ರೆ ದಲಿತರ ಪರವಾಗಿರುವಂತ ಪಕ್ಷವೂ ಅಲ್ಲ. ಇದು ಕೇವಲ ಡೀಲ್ನಲ್ಲೇ, ಅಂದ್ರೆ ವ್ಯವಹಾರದಲ್ಲೇ ಮುಳುಗಿರುವಂತ ಒಂದು ವ್ಯವಸ್ಥೆ ಇದು. ಔರ್ ಯೇ ಡೀಲ್ ವಾಲಿ ಬಾತ್ ಮೋದಿ ನಹೀ ಕಹ ರಹಾ ಹೈ, ಯೇ ಡೀಲ್ ವಾಲಿ ಬಾತ್ डंके की चोट पर यही कर्नाटका के सांसद श्रीमान वीरप्पा मोइली जी ने चिक्काबल्लापुर से, ये हमारे सांसद, उन्होंने कांग्रेस की डील का पर्दाफाश किया है। बंधुगळे, ये डील अंद्री व्यवहार द मातन्ना ಮೋದಿ ಹೇಳ್ತಾ ಇಲ್ಲ, ಚಿಕ್ಕಬಳ್ಳಾಪುರದ ಸಂಸದರಾಗಿರುವಂತ ಕಾಂಗ್ರೆಸ್ಸಿನ ವರಿಷ್ಠ ನೇತಾರರಾಗಿರುವಂತ ಶ್ರೀಮಾನ್ ವೀರಪ್ಪ ಮೊಯ್ಲಿಯವರು ಹೇಳಿರುವಂತ ಮಾತು ಇದು. ಜಬ್ ಕಾಂಗ್ರೆಸ್ ಮೇ ಟಿಕೆಟ್ ಬಾಟೆ ಜಾ ರಹೆ ಥೇ ಯಾ ಬೇಚೆ ಜಾ ರಹೆ ಥೇ ಹಮ್ ನಹೀ ಜಾನ್ತೆ ವೋ ಬಾಟೆ ಜಾತೆ ಥೇ ಯಾ ಬೇಚೆ ಜಾತೆ ಥೇ ಲೇಕಿನ್ ಉಸ್ ಸಮಯ ವೀರಪ್ಪ ಮೊಯ್ಲಿ ಜಿ ಕಾ ದರ್ದ ಜಲಕ್ ಉಠಾ ಥಾ और उन्होंने सोशल मीडिया में खुद ने लिखा था कि कांग्रेस को रुपयों की समस्या सुलझानी होगी। उन्होंने लिखा था, उन्होंने खुद ने लिखा है, कर्नाटक के पीडब्ल्यूडी के मंत्री का ठेकेदारों के साथ जो नेक्सस है, यानी ठेकेदारों के साथ जो उनका गठबंधन है, ये जो डील होता है उसी से टिकट बांटे गए हैं। ಬಂಧುಗಳೇ, ವೀರಪ್ಪ ಮೊಯ್ಲಿಯವರು ಸೋಷಿಯಲ್ ಮೀಡಿಯಾದಲ್ಲಿ, ಅಂದ್ರೆ ಸಾಮಾಜಿಕ ಜಾಲತಾಣದಲ್ಲಿ ಬರ್ಕೊಂಡಿದ್ರು, ಕಾಂಗ್ರೆಸ್ಗೆ ಹಣಕಾಸಿನ ತೊಂದರೆ ಉಂಟಾಗಿರೋದ್ರಿಂದ ಅವರು ಟಿಕೆಟ್ ಅನ್ನ ಅವರು ಹಂಚ್ತಾ ಇದಾರೋ ಮಾರ್ತಾ ಇದಾರೋ ಗೊತ್ತಿಲ್ಲ, ಟಿಕೆಟ್ ಅನ್ನ ಇಲ್ಲಿಯ ಪಿಡಬ್ಲ್ಯೂ ಮಂತ್ರಿಗಳು ಮತ್ತು ಅವರ ಗುತ್ತಿಗೆದಾರರು ಸೇರ್ಕೊಂಡು ಟಿಕೆಟ್ ಅನ್ನ ಮಾರಾಟ ಮಾಡ್ತಾ ಇದ್ದಾರೆ ಅನ್ನೋ ಮಾತನ್ನು ಅವರು ಸೋಷಿಯಲ್ ಮೀಡಿಯಾದಲ್ಲಿ ಶ್ರೀಮಾನ್ ವೀರಪ್ಪ ಮೊಯ್ಲಿ ಅವರು ಹೇಳಿದ್ರು. ಈ ವೀರಪ್ಪ ಮೊಯ್ಲಿ ಕಾಂಗ್ರೆಸ್ ಗೆ ಛೋಟೆ ಮೋಟೆ ನೇತಾ ನೀ ಹೇ, ಬಡೆ ದಿಗ್ಗಜ ನೇತಾ ಹೈ, ಔರ್ ದಿಲ್ಲಿ ದರ್ಬಾರ್ ಕೆ ಬಡೆ ರಾಜದಾರಿ ಭೀ ಹೈ. ಬಂಧುಗಳೇ, ಶ್ರೀಮಾನ್ ವೀರಪ್ಪ ಮೊಯ್ಲಿ ಅವರು ಸಾಮಾನ್ಯ ನಾಯಕರಲ್ಲ, ಅವರು ದಿಲ್ಲಿ ದರ್ಬಾರಕ್ಕೆ ಬಹಳ ಹತ್ತಿರದವರು, ಬಹಳ ಪ್ರಮುಖ ನಾಯಕರು ಕಾಂಗ್ರೆಸ್ನಲ್ಲಿ ಅವರು. ಏ ನಾಮದಾರೋ ಕೆ ಐಸೆ ದರ್ಬಾರಿ ಹೇ ಕಿ ಸಾಮಾನ್ಯ ಸ್ಥಿತಿ ಮೇ ಕಭಿ ಮೂಹ್ ನಹಿ ಖೋಲ್ತೆ ಹೇ. ಈ ಹೆಸರುವಾಸಿಗಳು ಸಾಮಾನ್ಯ ಸ್ಥಿತಿಯಲ್ಲಿ ತಮ್ಮ ಮಾತನ್ನ ಹೊರಗೆಳೆದಿಲ್ಲ. ಅಬ್ ಕಾಂಗ್ರೆಸ್ ಪಾರ್ಟಿ ಉನ್ಕೋ ಕಿನಾರೆ ಪರ್ ಕರ್ನೆ ಮೇ ಲಗಾ ಥಾ, लेकिन जैसा कांग्रेसी राजघराने ने कर्नाटक के बड़े बड़े दिग्गजों के साथ किया, वही वीरप्पा मोइली की भी बारी होनी थी. ಯಾವ ರೀತಿ ಕಾಂಗ್ರೆಸ್ನಲ್ಲಿ ಅನೇಕ ಹಿರಿಯ ನಾಯಕರನ್ನು ಕಡೆಗಣಿಸಿದ್ದಾರೋ ಅದೇ ರೀತಿ ಈ ಮಾತನ್ನು ಹೇಳಿದ್ದಕ್ಕೆ ಶ್ರೀಮಾನ್ ವೀರಪ್ಪ ಮೊಯ್ಲಿಯರನ್ನು ಕಡೆಗಣಿಸುವಂತ ಪ್ರಯತ್ನಗಳು ನಡೆದಿವೆ. ಬಂಧುಗಳೇ, ಕರ್ನಾಟಕ ಬಲಿ ಬಲಿ ಜಾಣತಾ ಹೈ ನಿಜಕಾ ನಿಜಗಳಂಗೆ ಪಾಜಿ ಕಾ ಕ್ಯಾ ಹುವಾ, ದೇವರಾಜ್ ಅರ್ಜಿ ಕಾ ಕ್ಯಾ ಹುವಾ, ಏಕ್ ಕೆ ಏಕ್ ಬಡೆ ದಿಗ್ಗಜೋ ಕಾ ಕ್ಯಾ ಹಾಲ್ ಕಿಯಾ, ಏಕ್ ಕಾಂಗ್ರೆಸ್ ಭಲಿ ಭಾತಿ ಜಾಂತಿ ಹೇ. ಹಿಂದೆ ಶ್ರೀಮಾನ್ ಎಸ್ ನಿಜಲಿಂಗಪ್ಪನವರಿಗೆ ಏನಾಯಿತು, ಶ್ರೀಮಾನ್ ದೇವರಾಜ್ ಅರಸೂರ್ ಅವರಿಗೆ ಏನಾಯಿತು ಅನ್ನೋದನ್ನ, ಯಾವ ರೀತಿ ಕಾಂಗ್ರೆಸ್ ಅವ್ರನ್ನ ನಡೆಸ್ಕೊಳ್ತು ಅನ್ನೋದನ್ನ ಕರ್ನಾಟಕದ ಜನತೆ ಚೆನ್ನಾಗಿ ತಿಳ್ಕೊಂಡಿದೆ. ಬಂಧುಗಳೇ, ಜಮ್ ಮೌಲಿಜಿ ಕೋ ಲಗಾ कि उनकी बारी है तो उन्होंने हल्के से राज खोल दिया, पूरा दिल्ली दरबार डर गया और उनको संभालने में लग गया. ಯಾವಾಗ ಈ ಮಹನೀಯರು ಒಳಗಿನ ಗುಟ್ಟನ್ನು ಬಿಟ್ಕೊಳ್ಳಿಕ್ಕೆ ಶುರು ಮಾಡಿದ್ರು, ದಿಲ್ಲಿ ದರ್ಬಾರನೇ ನಡ್ಕೋಕ್ ಶುರುವಾಯಿತು ಮತ್ತು ಅವರನ್ನು ಕಡೆಗಣಿಸೋಕ್ ಶುರು ಮಾಡಿತು. ಔರ್ ಫಿರ್ ಏಕ್ ಬಾರ್ ನಯಾ ಡೀಲ್ ಹುವಾ ಔರ್ ಮೊಯ್ಲಿ ಜಿ ಕೋ ಮಹಾಕಾವ್ಯ ಲಿಖನೆ ಕಾ ಕಾಮ್ ದೇ ದಿಯಾ ಗಯಾ, ಉನ್ಕೆ ಮುಂಹ್ ಪರ್ ತಾಲಾ ಲಗಾ ದಿಯಾ ಗಯಾ.
ಯಾವಾಗ ಒಳಗಡೆ ಡೀಲ್ ನಡೀತೋ ಆವಾಗ ಮೊಹಿಲಿಯವರ ಬಾಯಿಗೆ ಟೇಪನ್ನು ಹಾಕಲಾಯಿತು ಮತ್ತು ಅವರಿಗೆ ಮಹಾಕಾವ್ಯವನ್ನು ಬರೆಯುವ ಅವಸರವನ್ನು ನೀಡಲಾಯಿತು. ಔರ್ ಇಸ್ ಮಹಾಕಾವ್ಯಮೇ ಮೋಲಿಜಿ ಜೊ ಪಹಲೆ ಕಹತೆ ತೇ ವೋ ಸಾರಿ ಚೀಜೋ ಕೋ ಭೂಲ್ ಗಯೇ ಕ್ಯೋಕಿ ಉನ್ಕಾ ಡೀಲ್ ಹೋ ಚುಕಾ ಥಾ. ಅರೆ ಮೊಯ್ಲಿಜಿ ಆಪ್ ಭೂಲ್ ಗಯೇ ಹೋಂಗೆ, ಯೆ ಕರ್ನಾಟಕ ಕಿ ಜನತಾ ಇನ್ ಕಾಲೆ ಕಾರನಾಮೋ ಕೋ ಭೂಲ್ನೆ ವಾಲಿ ನಹೀ ಹೈ. ಬಂಧುಗಳೇ, ಯಾವಾಗ ಅವರಿಗೆ ಈ ಮಹಾಕಾವ್ಯ ರಚನೆ ಅವಕಾಶ ಕೊಡಲಾಯಿತೋ ಮೊಯ್ಲಿಯವರು ತಮ್ಮ ಬಾಯನ್ನ ಮುಚ್ಕೊಂಡ್ಬಿಟ್ರು. ಅವರು ಮೊದಲಿನ ತಮ್ಮ ಮಾತನ್ನೇ ಬಾಯಿಯಿಂದ ಹೊರಗೆಡಲಿಲ್ಲ. ಆದರೆ ಮೊಯ್ಲಿಯವರೇ ತಾವು ಬಾಯಿ ಮುಚ್ಕೊಳ್ಬಹುದು, ಕರ್ನಾಟಕದ ಜನತೆ ಮಾತ್ರ ಈ ಮಾತನ್ನ ಮರಳಿಕ್ಕೆ ಸಾಧ್ಯ ಇಲ್ಲ. ಬಂಧುಗಳೇ, ಪಾಂಚ್ ವರ್ಷೋ ತಕ್ ಠೇಕೋ ಕಾ ಕೈಸಾ ಕೈಸಾ ಖೇಲ್ ಚಲಾ, ನೋಟಬಂದಿ ಕೆ ಸಮಯ ಆಪನೆ ದೇಖಾ ಹೋಗಾ, ಕಾಂಗ್ರೆಸ್ ಕೆ ನೇತಾಓ ಕೆ ಯಹಾಂ ಸೆ ಮಂತ್ರಿಯೋ ಕೆ ಘರೋ ಸೆ ಬಿಸ್ತರ್ ಕೆ ನೀಚೆ ಸೆ ಗಹನೆ ಭೀ ಮಿಲೆ, ಬೇನಾಮಿ ಸಂಪತ್ತಿ ಭೀ ಮಿಲಿ, ಸಾರೇ ದಸ್ತಾವೇಜ್ ಬಹುತ್ ಕುಜ ಉಗಲ್ ರಹೆ ಹೈ. ಅಭಿ ಹಾಲ್ ಮೇ ಠೇಕೆದಾರೋ ಪರ್ ಛಾಪೆ ಮಾರಿ ಹುಯಿ, ತಬ್ ಭೀ ಕ್ಯಾ ಕ್ಯಾ ನಿಕಲಾ ವಾ ಅಖಬಾರೋ ಔರ್ ಟಿವಿ ಅಪ್ನೆ ದೇಖಾ ಹೈ. ಬಂಧುಗಳೇ, ತಾವು ನೋಡಿರಬಹುದು ಈ ನೋಟು ಅಮಾನ್ಯೀಕರಣದ ನಂತರ ಕಾಂಗ್ರೆಸ್ಸಿನ ಎಷ್ಟು ನಾಯಕರ ಮನೆಗಳಿಂದ ಏನೇನು ವಿಶೇಷ ಸಂಪತ್ತುಗಳು ದೊರಕಿವೆ ಅನ್ನೋದನ್ನ ತಾವು ಟಿವಿ ಮತ್ತು ಪತ್ರಿಕೆಗಳಲ್ಲಿ ನೋಡಿರಬಹುದು. ಹಾಸಿಗೆಗಳ ಕೆಳಗಿಂದ ತಿಜೋರಿಗಳಲ್ಲಿ ಎಷ್ಟು ಸಂಪತ್ತು ಆಭರಣಗಳು ಸಿಕ್ಕಿವೆ. ಅದೇ ರೀತಿ ಇತ್ತೀಚೆಗೆ ಅನೇಕ ಗುತ್ತಿಗೆದಾರರ ಮನೆಯಿಂದ ಮೇಲೂ ಕೂಡ ದಾಳಿ ಮಾಡಿದಾಗ ಅನೇಕ ಬೇನಾಮಿ ಸಂಪತ್ತು ಸಿಕ್ಕಿರುವಂತಹದ್ದನ್ನ ತಾವು ಗಮನಿಸಿರಬಹುದು. ಬಂಧುಗಳೇ, ಈ ಬೇನಾಮಿ ಸಂಪತ್ತಿ, ಈ ಕಾಲಾಧನ್, ಈ ಲೂಟ್ ಕೆ ಗಹನೆ, ಲೂಟ್ ಕೆ ಜವಾಹರಾತ್, ಈ ಕಿಸ್ಕೆ ಥೇ ಭಾಯೋ ಬಹನೋ? ಯೆ ಯಹಾಂ ಕೆ ಕಿಸಾನೋ ಕೆ ಹಕ್ಕೆ ಥೇ, ಉನ್ ಪೈಸೋ ಸೆ ಖೇತೋ ಮೇ ಪಾನಿ ಪಹುಂಚನಾ ಥಾ. ಯೆ ಯಹಾಂ ಕೆ ಲೋಗೋ ಕೆ ಹಕ್ಕೆ ಥೇ, ಜಿನ್ಕೋ ರಹನೆ ಕೆ ಲಿಯೆ ಘರ್ ಮಿಲ್ನಾ ಥಾ. ಯೆ ಯಹಾಂ ಕೆ ಲೋಗೋ ಕೆ ಹಕ್ ಥೇ, ಜಿನ್ಕೋ ರಹನೆ ಕೋ ಘರ್ ಮಿಲ್ನಾ ಥಾ. ಯೆ ಯಹಾಂ ಕೆ ಲೋಗೋ ಕಾ ಥಾ, ಜೊ ಖಾನೆ ಸೋನಾ ಉಗಲ್ತಿ ಹೈ ವೋ ಆಪ್ಕೆ ಹಕ್ ಕಾ ಪೈಸಾ ಥಾ, ಇನ್ ಠೇಕೆದಾರೋ ಕೆ ನಾಮ ಪರ್ ನೇತಾಓ ನೆ ಲೂಟಾ ಹೈ. ಬಂಧುಗಳೇ, ಇಷ್ಟೆಲ್ಲ ಬೇನಾಮಿ ಸಂಪತ್ತುಗಳು ಯಾರದ್ದಾಗಿತ್ತು? ಈ ಎಲ್ಲ ಸಂಪತ್ತು ತಮ್ಮದು. ನೀರಾವರಿಯನ್ನು ಬಯಸಿರುವಂತಹ ಇಲ್ಲಿಯ ರೈತರದ್ದಾಗಿತ್ತು, ಅದು ಇಲ್ಲಿಯ ಶ್ರಮಿಕ ವರ್ಗದ್ದಾಗಿತ್ತು, ಗಣಿಗಳಿಂದ ಚಿನ್ನವನ್ನು ತೆಗೆಯುವಂತಹ ಶ್ರಮಿಕ ಸೇರದ್ದಾಗಿತ್ತು. ಈ ಎಲ್ಲ ಹಣಗಳನ್ನ ಬೇನಾಮಿ ಸಂಪತ್ತನ್ನಾಗಿ ಇವರೆಲ್ಲ ತಿಜೋರಿಗಳಲ್ಲಿ ಕೂಡಿಟ್ಟಿದ್ರು. ಬಂಧುಗಳೇ, ಏ ಕಾಂಗ್ರೆಸ್ ಸರ್ಕಾರ ಕಾ ತರೀಕಾ ದೇಖಿಯೆ, ಠೇಕೆದಾರೋ ಸೆ ಗಠಬಂಧನ್ ಬೇಈಮಾನೋ ಕಿ ವಾಹ ವಾಹಿ, ಔರ್ ದೂಸರಿ ತರಫ ಇಮಾನದಾರ ಅಫಸರೋ ಕೋ ಮೌತ್ ಕೆ ಘಾಟ ಉತಾರ ದಿಯಾ ಜಾಯ್, ಮರನೆ ಕೆ ಲಿಯೆ ಮಜಬೂರ್ ಕರ್ ದಿಯಾ ಜಾಯ್. ಯೆ ಇಮಾನದಾರ ಅಫಸರೋ ಕಿ ಮೌತ್ ಕೆ ಪೀಛೆ ಕೌನ್ ಜಿಮ್ಮೇವಾರ್ ಹೈ, ಯೆ ಕರ್ನಾಟಕ ಕಾ ಬಚ್ಚಾ ಬಚ್ಚಾ ಜಾನ್ತಾ ಹೈ. ಬಂಧುಗಳೇ, ಈ ರೀತಿ ಗುತ್ತಿಗೆದಾರರಿಗೆ ಸನ್ಮಾನ, ಅವರಿಗೆ ಬೇನಾಮಿ ಸಂಪತ್ತನ್ನು ಕೂಡಿಟ್ಕೊಳ್ಳಿಕ್ಕೆ ಅವಕಾಶ, ಆದರೆ ಇನ್ನೊಂದೆಡೆಗೆ ಪ್ರಾಮಾಣಿಕ ಅಧಿಕಾರಿಗಳು ಅವರನ್ನು ಮರಣ ಕೂಪಕ್ಕೆ ತಳ್ಳುವಂತಹ ಒಂದು ಕೆಲಸ ಈ ರಾಜ್ಯದಲ್ಲಿ ನಡೀತು. ಇದನ್ನ ಈ ರಾಜ್ಯದ ಚಿಕ್ಕ ಮಕ್ಕಳಿಂದ ಹಿಡಿದು ಎಲ್ಲರಿಗೂ ಇದು ತಿಳಿದಿರುವಂತಹ ವಿಷಯ. ಬಂಧುಗಳೇ, ಬಂಧು ಭಗಿನಿ, ಯೇ ಹಮಾರ ಕೋಲಾರ್ ಅಂಗ್ರೇಜಿ ಕೇಶೆ ಶುರು ಹೋತಾ ಹೈ, ಕೆ ಕಾ ಮತ್ಲಬ್ ಹೋತಾ ಹೈ ಕಿಂಗ್. ಬಂಧುಗಳೇ, ಈ ಕೋಲಾರದ ಹೆಸರು ಇಂಗ್ಲಿಷಿನ ಕೆ ಇಂದ ಶುರು ಆಗುತ್ತೆ. ಕೆ ಅಂದ್ರೆ ಕಿಂಗ್ ಅಂತ ಅದರ ಅರ್ಥ. ಏ ಕೋಲಾರ್ ವಾಕೈ ಮೇ ಕಿಂಗ್ ಹೈ, ಕಿಂಗ್ ಆಫ್ ಫ್ರೂಟ್ಸ್ ಮ್ಯಾಂಗೋ. ಬಂಧುಗಳೇ, ನಿಜವಾಗಿಯೂ ಕೋಲಾರ್ ಅಂದ್ರೆ ಕಿಂಗ್ ಅಂದ್ರೆ ರಾಜನೇ. ಯಾವುದರಲ್ಲಿ ಅಂತಂದ್ರೆ ಕಿಂಗ್ ಆಫ್ ಮ್ಯಾಂಗೋಸ್, ಮಾವಿನ ರಾಜ ಇರ ಕೋಲಾರ. ಕಿಂಗ್ ಆಫ್ ಮೆಟಲ್ ಗೋಲ್ಡ್, ಕಿಂಗ್ ಆಫ್ ಮೆಟಲ್ ಅಂದ್ರೆ ಚಿನ್ನದ ರಾಜ ಈ ಕೋಲಾರ. ಕಿಂಗ್ ಆಫ್ ಫ್ಯಾಬ್ರಿಕ್
ಸಿಲ್ಕ್ ಬಟ್ಟೆಯ ರಾಜ ಅಂದ್ರೆ ಸಿಲ್ಕ್ನ ರಾಜ ಕೋಲಾರ. ಕಿಂಗ್ ಆಫ್ ಫುಡ್ ಮಿಲ್ಕ್ ಕಿಂಗ್ ಆಫ್ ಮಿಲ್ಕ್ ಅಂದ್ರೆ ಹಾಲಿನ ರಾಜ ಕೋಲಾರ. ಇನ್ ಚಾರೋ ಮೇ ಕೋಲಾರ ರಾಜ ಹೇ ರಾಜ. ಈ ನಾಲ್ಕರಲ್ಲೂ ಕೋಲಾರ ರಾಜ ಅಂತ ಅನ್ಸ್ಕೊಂಡಿದೆ ಬಂಧುಗಳೇ. ಯಾ ವೋ ಸಬ್ ಕುಚ್ ಹೇ ಜೋ ಈ ಕ್ಷೇತ್ರಕ್ಕೂ ಹಿಂದೂಸ್ತಾನ್ ಕಾ ಸಮೃದ್ಧ ಜಿಲ್ಲಾ ಬನಾ ಸಕ್ತಾ ಹೇ. ಇಲ್ಲಿ ಈ ಹಿಂದೂಸ್ತಾನವನ್ನು ಸಮೃದ್ಧಗೊಳಿಸುವಂತ ಎಲ್ಲ ವಿಪುಲ ಅವಕಾಶಗಳು ಈ ಭಾಗದಲ್ಲಿವೆ ಬಂದು. ಲೇಕಿನ್ ಆಪ್ಕೋ ಯೇ ಸಮೃದ್ಧಿ ಮಿಲ್ ನಹೀ ಪಾಯಿ, ಆಪ್ಕೋ ಆಪ್ಕೆ ನಸೀಬ್ ಪರ್ ಛೋಡ್ ದಿಯಾ ಗಯಾ. ಆದರೆ ತಮಗೆ ಈ ಸಮೃದ್ಧಿ ಅನ್ನುವಂಥ ಸಿಕ್ಕಿಲ್ಲ, ತಮ್ಮನ್ನ ತಮ್ಮ ನಸೀಬದ ಮೇಲೆ ಬಿಟ್ಟುಬಿಡಲಾಗಿದೆ ಬಂಧುಗಳೇ. ಆಪ್ ಮುಜೆ ಬತಾಯಿ ಏರ್ ಗೋಲ್ ಸಿಂಚಾಯಿ ಪರಿಯೋಜನಾ ಕಾ ಕ್ಯಾ ಹುವಾ. ಬಂಧುಗಳೇ, ಈ ಎರಗೋಳ ನೀರಾವರಿ ಯೋಜನೆ ಅದು ಎಲ್ಲಿಗೆ ಬಂತು ಬಂಧುಗಳೇ? ಪೈಪ್ ಬಿದ್ದ ಗೈ ಕ್ಯೋಕಿ ಕಾಂಟ್ರಾಕ್ಟ್ ಮೇ ಡೀಲ್ ಹೋನಾ ಹೈ ಲೇಕಿನ್ ಡ್ಯಾಮ್ ನಹೀ ಬನಾ. ಪೈಪ್ ಹಾಕಿದ್ದಾರೆ ಅದ್ರ ನಡುವೆ ವ್ಯವಹಾರ ನಡೆದ್ಬಿಡ್ತು, ಆಣೆ ಕಟ್ ಕಟ್ಟಲಿಲ್ಲ. ಎಟ್ನಿ ಹಾವಲೆ ಪರಿಯೋಜನಾ ಜಿಸೆ ಕೋಲಾರ ಔರ್ ಚಿಕ್ಕಬಳ್ಳಾಪುರ ಕೋ ಪೀನೆ ಕಾ ಪಾನಿ ಮಿಲ್ನಾ ಥಾ ಪ್ಯಾಸ ಬುಜನಿ ಥಿ ಕಾಂಗ್ರೆಸ್ ಕಿ ಅಕ್ಷಮತಾ ಕೋ ವೋ ಭಿ ಭೇಟ್ ಚಡ್ ಗಯಾ. ಎತ್ತಿನ ಹೊಳೆ ಯೋಜನೆ ಚಿಕ್ಕಬಳ್ಳಾಪುರ ಮತ್ತು ಕೋಲಾರಕ್ಕೆ ಕುಡಿಯುವ ನೀರನ್ನು ಕೊಡುವಂತಹ ಯೋಜನೆ, ಅದು ಕೂಡ ಅರ್ಧಕ್ಕೆ ನೇತಾಕೊಂಡು ಬಿದ್ದಿದೆ. ಖೇತ್ ಮೇ ಪಾನಿ ಕೇಳಿಯೇ ಮರ್ತೆ ಹುಯೇ ಪಶು ಕೋ ಪಾನಿ ಪಿಲಾನೆ ಕೇಳಿಯೇ ಘರ್ ಮೇ ಪೀನೆ ಕಾ ಪಾನಿ ಪಾನೆ ಕೇಳಿಯೇ ಯಹಾಕೆ ಲೋಕ ಮುಖ್ಯಮಂತ್ರಿ ಕೆ ಪಾಸ್ ಪಾನಿ ಮಾಂಗನೆ ಗಯೆ ಥೆ, ಗಾಡಿ ಮಾಂಗನೆ ನಹೀ ಗಯೆ ಥೆ, ಪಾನಿ ಮಾಂಗನೆ ಗಯೆ ಥೆ, ಹೀರೆ ಜವೇರಾತ್ ಮಾಂಗನೆ ನಹೀ ಗಯೆ ಥೆ, ಅಪ್ನಾ ಹಕ್ ಮಾಂಗನೆ ಗಯೆ ಥೆ. ಯಹಾ ಕಿ ಸರ್ಕಾರ ನೇ ಯಹಾ ಕೆ ಕಿಸಾನೋ ಕೋ ಲಾಠಿಯೋ ಸೆ ಭುನ್ ದಿಯಾ ಥಾ. ಬಂಧುಗಳೇ, ತಮಗೆಲ್ಲ ತಿಳಿದಿದೆ, ಕುಡಿಯುವ ನೀರಿಗೋಸ್ಕರ ಪಶುಗಳಿಗೆ ನೀರಿಗೋಸ್ಕರ ಇಲ್ಲಿಯ ಜನರು ಯಾವುದೋ ಗಾಡಿಯನ್ನ ಕೇಳಲಿಲ್ಲ, ಸಂಪತ್ತನ್ನ ಕೇಳಲಿಲ್ಲ, ಮುಖ್ಯಮಂತ್ರಿಗಳ ಹತ್ರ ಹೋಗಿ ಕುಡಿಯೋ ನೀರಿಗೋಸ್ಕರ ಕೇಳಿದ್ರೆ ಅವರಿಗೆ ಲಾಠಿಯ ಏಟಿನ ರುಚಿಯನ್ನು ತೋರಿಸಲಾಯಿತು. ಬಂಧುಗಳೇ, ಭಾಯ ಬಹನೋ, ಹಮಾರೆ ಬಾಗವಾನೋ ಕೋ ಹಮಾರೆ ಕಿಸಾನೋ ಕೋ ಮೂಲ್ಯ ವೃದ್ಧಿ ಕಾ ಅವಸರ ಮಿಲೆ. ಕಿಸಾನ್ ಸಂಪದಾ ಯೋಜನಾ ಕೆ ತಹತ್ ವ್ಯಾಲ್ಯೂ ಎಡಿಷನ್ ಕಾ ಏಕ್ ಪೂರಾ ನೆಟ್ವರ್ಕ್ ಏಕ್ ಲಾಖ ಕರೋಡ್ ರೂಪಾಯೋ ಸೆ ಅಧಿಕ ಕಿ ಲಾಗತ್ ಸೆ ಈ ಹಾರ್ಟಿಕಲ್ಚರ್ ಕೋ ಬಢಾವಾ ದೇನೆ ಕಾ ಏಕ್ ಬಡಾ ಮಿಷನ್ ಮೋಡ್ ಮೇ ಕಾಮ್ ಔರ್ ಇಸ್ಕೆ ಲಿಯೆ ಏಕ್ ಲಾಖ ಕರೋಡ್ ರೂಪಾಯಾ ಕಿಸಾನೋ ಕೋ ಪಾನಿ ಪಹುಂಚೆ ಪ್ರಧಾನ ಮಂತ್ರಿ ಸಿಂಚಾಯಿ ಯೋಜನಾ ಹಮನೆ ಲಾಗೂ ಕರ್ನೆ ಕಾ ಬೀಡಾ ಉಠಾಯ. ಬಂಧುಗಳೇ, ಇಲ್ಲಿ ಉತ್ಪನ್ನವಾದ ಬೆಳೆಗಳಿಗೆ ಮೌಲ್ಯ ವೃದ್ಧಿ ಸಿಗಲಿ, ಅದಕ್ಕೆ ಮಾರಾಟವಾಗುವಂತ ಅವಕಾಶ ಸಿಗಲಿ ಅಂತ ಹೇಳಿ ಕೃಷಿ ಸಂಪದ ಯೋಜನೆ ಅಡಿಯಲ್ಲಿ 1,00,000 ಕೋಟಿಗೂ ಹಣವನ್ನು ಕೇಂದ್ರ ಸರ್ಕಾರ ವಿನಿಯೋಗ ಮಾಡ್ತಾ ಇದೆ. ಅದೇ ರೀತಿಯಾಗಿ 1,00,000 ಕೋಟಿ ಹಣವನ್ನ ನೀರಾವರಿ ಯೋಜನೆಗೋಸ್ಕರವಾಗಿ ಕೂಡ ಪ್ರಧಾನಮಂತ್ರಿ ಕೃಷಿ ಸಿಂಚಾಯಿ ಯೋಜನೆ ಅಡಿಯಲ್ಲಿ ನಾವು ಅನುದಾನವನ್ನು ನೀಡಿದ್ದೇವೆ. ಬಂಧುಗಳೇ, ಹಮಾರೆ ಕರ್ನಾಟಕ ಮೇ ಭಿ 4,000 ಕರೋಡ್ ರೂಪಾಯೋ ಕಿ ಲಾಗತ್ ಸೆ 5 ನಯೆ ಸಿಂಚಾಯಿ ಕೆ ಪ್ರೊಜೆಕ್ಟ್ ಪರ್ ಕಾಮ್ ಚಲ್ ರಹಾ ಹೈ. ಏಕ್ ಕಾ ಪ್ರೊಜೆಕ್ಟ್ ಪೂರಾ ಕರ್ ದಿಯಾ, 4 ಪ್ರೊಜೆಕ್ಟ್ ಪರ್ ಪೂರೆ ಹೋನೆ ಪರ್ ಹೈ. ಬಂಧುಗಳೇ, ಕರ್ನಾಟಕದಲ್ಲಿಯೂ ಕೂಡ ಇಂಥ 5 ಯೋಜನೆಗಳನ್ನು ನಾವು ನೀರಾವರಿ ಯೋಜನೆಗಳನ್ನು 4,000 ಕೋಟಿ ರೂಪಾಯಿನಲ್ಲಿ ಕೈಗೆತ್ತಿಕೊಂಡಿದ್ದೇವೆ. ಅದರಲ್ಲಿ 1 ಯೋಜನೆ ಪೂರ್ತಿಯಾಗಿದೆ, ಉಳಿದ ಯೋಜನೆ ಮುಂದುವರಿತಾ ಇದೆ. ಬಂಧುಗಳೇ, ಯೇ ಹಮಾರಾ ಕೋಲಾರ ಯಹಾ ಆಮ್ ಕೆ ಬಗೀಚೆ ಹೈ, ಲೇಕಿನ್ ಹಮ್ ಜಾನ್ತೆ ಹೈ ಅಗರ್ ರಾಸ್ತೆ ಅಚ್ಚೆ ನಾ ಹೋ, ರೇಲ್ ಕಿ ವ್ಯವಸ್ಥಾ ನಾ ಹೋ, ಬಾಜಾರ್ ಮೇ ಆಮ್ ಪಹುಂಚಾನಾ ಹೋ, ದೋ ತೀನ್ ದಿನ ಲಗ್ ಜಾಯ್ ತೋ ಆಮ್ ಆಧೆ ಸೆ ಜ್ಯಾದಾ ಆಮ್ ಖರಾಬ್ ಹೋ ಜಾತೆ ಹೈ, ಕಿಸಾನ್ ತಬಾ ಹೋ ಜಾತಾ ಹೈ. ಹಮನೆ ಇನ್ಫ್ರಾಸ್ಟ್ರಕ್ಚರ್ ಕೋ ರೋಡ್ ಕೋ ಅಚ್ಚಾ ಬನಾನಾ,
रेल सुविधाएं पहुंचाना उस पर बल दिया है। ಬಂಧುಗಳೇ ಕೋಲಾರ ಮಾವಿನ ಹಣ್ಣಿನ ಬೆಳೆಗೆ ಪ್ರಸಿದ್ಧಿಯಾಗಿದ್ದುವಂಥದ್ದು, ಆದರೆ ತಮಗೆ ಗೊತ್ತಿದೆ ಬೆಳೆ ಸರಿಯಾದ ಸಮಯಕ್ಕೆ ಮಾರ್ಕೆಟ್ಗೆ ಹೋಗದೇ ಇದ್ರೆ ಗ್ರಾಹಕರ ಕೈಗೆ ಸಿಗದೆ ಹೋದರೆ ಹೆಚ್ಚಿನ ನಷ್ಟವನ್ನು ರೈತ ತಾನು ಮೈ ಮೇಲೆ ಹೊತ್ಕೋಬೇಕಾಗತ್ತೆ. ಅದಕ್ಕೋಸ್ಕರವಾಗಿ ಮೂಲಭೂತ ಸೌಕರ್ಯವನ್ನು ವೃದ್ಧಿಸುವಲ್ಲಿ ರೈಲ್ವೆ ಲೈನ್ ಅನ್ನು ಹಾಕೋದ್ರೊಳಗೆ ಮತ್ತು ರಸ್ತೆಗಳ ಅಗಲೀಕರಣ ಇಂಥ ಎಲ್ಲ ಕ್ರಮಗಳನ್ನು ಕೇಂದ್ರ ಸರ್ಕಾರ ಆದ್ಯತೆ ಮೇಲೆ ಕೈಗೊಂಡಿದೆ. ಬಂಧುಗಳೇ भाइयों बहनों, हमारे देश में लोग कोका कोला पीते हैं, पेप्सी पीते हैं, फैंटा पीते हैं, न जाने क्या क्या कलरफुल टेस्टी पानी पीते हैं. मैंने एक दिन कंपनियों को बुलाया, मैंने कहा भाई ये कलर डाल देते हो, केमिकल डाल देते हो, टेस्ट बना देते हो, लेकिन क्यों आप जो हमारा किसान मैंगो पैदा करता है उसका रियल जूस कम से कम 5% तो मिक्स करो ताकि मेरे किसानों के आम बिक जाए. ಬಂಧುಗಳೇ ಜನರು ಯಾವ್ಯಾವ ರೀತಿ ತಂಪು ಪಾನೀಯಗಳನ್ನು ಕುಡಿತಾ ಇದ್ದಾರೆ, ಕೋಕೋ ಕೋಲಾ ಕುಡಿತಾ ಇದ್ದಾರೆ, ಥಮ್ಸಪ್ ಕುಡಿತಾ ಇದ್ದಾರೆ. ಆದರೂ ನಾನು ಅನೇಕರಿಗೆ ಹೇಳ್ತಾ ಇರ್ತೇನೆ, ಈ ಮಾವಿನ ಹಣ್ಣಿನ ನಿಜವಾದ ಜ್ಯೂಸ್ ಅನ್ನು ಉತ್ಪನ್ನ ಮಾಡುವಂತಹ ಕೇಂದ್ರಗಳನ್ನ 5% ಹಣ ಹೂಡಿಕೆ ಮಾಡಿದ್ರೆ ನಮ್ಮ ರೈತರಿಗೆ ಅದರಿಂದ ಅನುಕೂಲ ಆಗುತ್ತೆ ಅಂತ ನಾನು ಹೇಳ್ತಾ ಇರ್ತೇನೆ. ಔರ್ ಮೇರೆ ಭಾಯಿಯೋ ಬಹನೋ, ಇಸ್ಕಿ ಶುರುವಾತ್ ಹೋ ಚುಕಿ ಹೈ. ಮಹಾರಾಷ್ಟ್ರ ಮೇ ಸಂತರಾ ಪೈದಾ ಕರ್ನೆ ವಾಲೆ ಕಿಸಾನೋ ಕೆ ಸಾಥ್ ಕೋಕಾ ಕೋಲಾ ಕಂಪನಿ ನೆ ಪೆಪ್ಸಿ ನೆ ಟೈಪ್ ಕರ್ ಲಿಯಾ ಹೈ. ಅಬ್ ಬಾಟಲ್ ಮೇ 5% ಸಂತರೆ ಕಾ ಜ್ಯೂಸ್, ರಿಯಲ್ ಜ್ಯೂಸ್ ಡಾಲಾ ಜಾಯೆಗಾ. किसान को तुरंत पैसा मिलेगा, वो दिन दूर नहीं होगा. आम सहित सभी फल को मौका मिलने वाला है. ಬಂಧುಗಳೇ ಮಹಾರಾಷ್ಟ್ರದಲ್ಲಿ ಕಿತ್ತಳೆ ಹಣ್ಣು ಬಹಳ ಪ್ರಮಾಣದಲ್ಲಿ ಉತ್ಪನ್ನ ಆಗುತ್ತೆ. ನಾನು ಕೋಕೋ ಕಾಲಾ ಕಂಪನಿಯೊಂದರಿಗೆ ಮಾತಾಡಿದ್ದೇನೆ, ಅಲ್ಲಿ ಅವರ ಪಾನೀಯಗಳಲ್ಲಿ 5% ಕಿತ್ತಳೆ ಹಣ್ಣಿನ ನಿಜವಾದ ರಸವನ್ನು ಸೇರಿಸೋದ್ರಿಂದ ಅಲ್ಲಿಯ ರೈತರಿಗೆ ಅನೇಕ ಪ್ರಮಾಣದ ಹೆಚ್ಚಿನ ಪ್ರಮಾಣದ ಲಾಭ ಉಂಟಾಗಿದೆ. ಅದೇ ರೀತಿ ಈ ಪ್ರದೇಶದಲ್ಲಿ ರೈತರು ಕೂಡ ಹೆಚ್ಚಿನ ಲಾಭ ಗಳಿಸುವಂತಹ ವ್ಯವಸ್ಥೆ ಬರುವ ದಿನಗಳು ದೂರ ಇಲ್ಲ ಅನ್ನುವಂಥದ್ದನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಬಂಧುಗಳೇ ಭಾಯಿಯೋ ಬಹನೋ, ಕಾಂಗ್ರೆಸ್ ಮೇ ನಾಮದಾರ ವಾಲ ಕಲ್ಚರ್ ಸಿರ್ಫ್ ದಿಲ್ಲಿ ಮೇ ಐಸಾ ನೀ ಹೈ, ಜೋ ದಿಲ್ಲಿ ಮೇ ಹೈ ವೋ ಕಾಂಗ್ರೆಸ್ ಮೇ ಗಲಿ ಮೇ ಭೀ ಆ ಜಾತಾ ಹೈ. ಬಂಧುಗಳೇ ಈ ನಾಮದಾರ್ ಅಂದರೆ ವಂಶಸ್ಥರು ಹೆಸರುವಾಸಿಗಳ ಸಂಸ್ಕೃತಿ ಕಾಂಗ್ರೆಸ್ನಲ್ಲಿ ಕೇವಲ ದಿಲ್ಲಿಯಲ್ಲಿಲ್ಲ, ಅದು ಎಲ್ಲ ಪ್ರದೇಶಗಳಲ್ಲಿ ಎಲ್ಲ ಭಾಗಗಳು ನುಸುಳುಕೊಂಡಿದೆ ಇದು. ಭಾಯಿಯೋ ಬಹನೋ, ಆಪ್ಕೆ ಯಹೀಕೆ ಸಂಸದ್ ಲೋಗ್ ಈ ಶಿಕಾಯತ್ ಕರ್ತೆ ಹೈ ಕಿ ಐಸೆ ಸಂಸದ್ ಹೈ ಜಿನ್ಕೋ ಅಪ್ನೆ ಪರಿವಾರ ಕೆ ಅಪ್ನೆ ಬೇಟೆ ಬೇಟಿಯೋ ಕೋ ಅಪ್ನೆ ರಿಶ್ತೆದಾರೋ ಕೋ उनको सशक्त करने के सिवाय किसी दलित की चिंता नहीं है, किसी नागरिक की चिंता नहीं है, किसी इलाके की चिंता नहीं है. ಬಂಧುಗಳೇ ಇಲ್ಲಿಯ ಸಂಸದರ ವಿಷಯವನ್ನೇ ನಾನು ತೆಗೆದುಕೊಳ್ತಾ ಇದ್ದೇನೆ. ಇಲ್ಲಿಯ ಸಂಸದರು ತಮ್ಮ ಪರಿವಾರದವರನ್ನ ಬೆಳೆಸುವುದಕ್ಕೆ ಹೊರಟಿದ್ದಾರೆ ಅಷ್ಟೇ ಹೊರತು ಅವರಿಗೆ ಯಾವುದೇ ಕಾರ್ಯಕರ್ತರ ಬಗ್ಗೆ, ಯಾವುದೇ ದಲಿತರ ಬಗ್ಗೆ, ಯಾವುದೇ ಬಡಜನತೆ ಬಗ್ಗೆ ಯಾವುದೇ ಕಾಳಜಿಯನ್ನು ಬಿಟ್ಟುಬಿಟ್ಟಿದ್ದಾರೆ ಅವರು. अरे नेता तो वो होता है जो अपने इलाके के क्षेत्र का विकास करे, वहां से दलित पीड़ित शोषित वंचित का विकास करे, लेकिन उनको डर रहता है कि कोई दलित नौजवान खड़ा हो गया तो उनकी ठेकेदारी का क्या होगा, इसलिए किसी भी दलित के बेटे को बड़ा नहीं होने देते हैं. ಬಂಧುಗಳೇ ನಿಜವಾದ ನಾಯಕ ಹೇಗಿರಬೇಕು ಅಂತಂದ್ರೆ ತನ್ನ ಭಾಗದ ತನ್ನ ಪ್ರದೇಶದ ದಲಿತ ಕಾರ್ಯಕರ್ತರನ್ನ ಬೆಳೆಸುವಂತವನು ನಿಜವಾದ ನಾಯಕ. ಆದ್ರೆ ಇಲ್ಲಿ ಏನಾಗಿದೆ ಅಂತಂದ್ರೆ ಬೇರೆ ಕಾರ್ಯಕರ್ತ ಬೆಳೆದು ಬಿಟ್ರೆ ತನ್ನ ಪರಿವಾರಕ್ಕೆ ಅಲ್ಲಿ ಹೊಡೆತ ಬೀಳುತ್ತೆ ಎನ್ನುವಂತ ಆತಂಕ ಈ ನಾಯಕರ ಮನಸ್ಸಲ್ಲಿ ಮೂಡಿಬಿಟ್ಟಿದೆ. ಜಬ್ ಸೆ ಕಾಂಗ್ರೆಸ್ ಮೇ ಈ ನಯೆ ನಾಮದಾರ್ ಆಯೆ ಹೈ ಉನ್ನೊನೆ ಕಾಂಗ್ರೆಸ್ ಕೋ ಬಚಾನೆ ಕೆ ಲಿಯೆ ಏಕ್ ನಯಿ ತರ್ಕೀಬ್ ಧೂಂಡಿ ಹೈ. और नई तरकीब है झूठ बोलो,
बार बार झूठ बोलो, जो भी बोल सकते हैं सब झूठ बोलो, जहां भी बोल सकते हैं झूठ बोलो, जितनी बार बोल सकते हैं झूठ बोलो, किसी भी विषय पर बोलो तो सिर्फ और सिर्फ झूठ बोलो, एक ही काम झूठ बोलो झूठ बोलो झूठ बोलो, बार बार बोलो बार बार बोलो बार बार बोलो, हर जगह पे बोलो और जोर जोर से बोलो। ये कांग्रेस में नया राग शुरू हुआ है। ಬಂಧುಗಳೆ, ತನ್ನ ವಂಶಪಾರಂಪರ್ಯ ವ್ಯವಸ್ಥೆಯನ್ನು ಉಳಿಸ್ಕೊಳ್ಳೋದಕ್ಕೆ ಕಾಂಗ್ರೆಸ್ ಒಂದು ಹೊಸ ದಾರಿಯನ್ನು ಹುಡುಕೊಂಡಿದೆ. ಅದೇನು ಅಂದರೆ ಸುಳ್ಳು ಹೇಳು, ಪದೇ ಪದೇ ಸುಳ್ಳು ಹೇಳು, ಹೊಸ ಹೊಸ ಸುಳ್ಳು ಹೇಳು, ಮತ್ತೆ ಮತ್ತೆ ಸುಳ್ಳು ಹೇಳು, ಎಲ್ಲೆಲ್ಲಿ ಅವಕಾಶ ಸಿಗುತ್ತೋ ಅಲ್ಲಿ ಜೋರ್ ಜೋರಾಗಿ ಸುಳ್ಳು ಹೇಳು, ಈ ರೀತಿ ವ್ಯವಸ್ಥೆಯನ್ನು ಸುಳ್ಳು ಹೇಳೋದನ್ನೇ ಒಂದು ವ್ಯವಸ್ಥೆಯನ್ನಾಗಿ ಕಾಂಗ್ರೆಸ್ ಮಾಡ್ಕೊಳ್ತಾ ಬಂದಿದೆ. ಭಾಯ್ಯೋ ಬಹನೋ, ಕಾಂಗ್ರೆಸ್ ಬ್ರಹ್ಮೆ ನರಹೆ, ये जनता है, सब कुछ जानती है, अब उसके पास जानकारी पाने के अनेक रास्ते हैं। ये तुम्हारा झूठ चलता होता तो आज ये कांग्रेस पार्टी ट्रिपल पी पे आके नहीं अटक जाती, पंजाब पुडुचेरी और परिवार तक ये कांग्रेस सीमित नहीं हो जाती। ಆದರೆ ಕಾಂಗ್ರೆಸ್ನ ಈ ಸುಳ್ಳನ್ನು ಜನತೆ ಗುರುತಿಸಿಕೊಂಡು ಬಿಟ್ಟಿದೆ, ಜನತೆ ಇದೆಲ್ಲವನ್ನ ಕಂಡುಕೊಂಡಿದೆ. ಅದಕ್ಕೋಸ್ಕರ ಇವತ್ತು ಕಾಂಗ್ರೆಸ್ ಮೂರು ಪಿಗಳಿಗೆ ಸೀಮಿತವಾಗಿಬಿಟ್ಟಿದೆ. ಒಂದನೇ ಪಿ ಅಂದ್ರೆ ಪಂಜಾಬ್, ಎರಡನೇ ಪಿ ಅಂದ್ರೆ ಪಾಂಡಿಚೇರಿ, ಮೂರನೇ ಪಿ ಅಂದ್ರೆ ಅದರ ಪರಿವಾರ. ಈ ಮೂರಕ್ಕೆ ಸೀಮಿತಗೊಂಡು, ಈ ಮೂರು ಪಿಗೆ ಕಾಂಗ್ರೆಸ್ ಸೀಮಿತಗೊಂಡು ಬಿಟ್ಟಿದೆ ಇವತ್ತು. ಈ ಕಾಂಗ್ರೆಸ್ ಕಾ ಖೇಲ್ ದೇಖೋ, ಜಬ್ ಅಟಲ್ ಬಿಹಾರಿ ವಾಜಪೇಯಿ ಜಿ के नेतृत्व में भाजपा चुनाव लड़ रही थी, अटल बिहारी वाजपेयी के नेतृत्व में भाजपा चुनाव लड़ रही थी और कांग्रेस हारने पे कगार पर थी, उस समय उन्होंने चालू कर दिया ये बीजेपी वाले आ जाएंगे, संविधान को खा जाएंगे, आरक्षण छीन लेंगे, ऐसा झूठ चलाया। तीन बार अटल बिहारी वाजपेयी जी प्रधानमंत्री बने, लेकिन क्या आरक्षण को कोई खरोचा ही क्या? ಬಂಧುಗಳೆ, ಹಿಂದೆ ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿ ಅವರು ಚುನಾವಣಾ ಸಂದರ್ಭದಲ್ಲಿದ್ದಾಗ ಕಾಂಗ್ರೆಸ್ ಸುಳ್ಳಿನ ಮೇಲೆ ಸುಳ್ಳು ಹೇಳಿತು. ಈ ಬಿಜೆಪಿ ಏನಾದರೂ ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನ ಬದಲಾಯಿಸಿಬಿಡುತ್ತೆ, ಮೀಸಲಾತಿಯನ್ನ ಮುಕ್ತಾಯಗೊಳಿಸಿಬಿಡುತ್ತೆ ಅಂತ ಸುಳ್ಳು ಪ್ರಚಾರ ಮಾಡ್ತು. ಆದ್ರೆ ಮೂರು ಬಾರಿ ವಾಜಪೇಯಿ ಅವರು ಪ್ರಧಾನಮಂತ್ರಿ ಆದ್ರು, ಈ ಮೀಸಲಾತಿಯನ್ನು ಏನಾದರೂ ಅವರು ಬದಲಾಯಿಸಿದ್ರೆ ದೇಶ ಮೇ ರಾಜ್ಯ ಮೇ ಜಬ್ ಬಿ ಚುನಾವ್ ಆತಾ ಹೈ ಫಿರ್ ದಲಿತೋ ಕೋ ಭಡಕಾನಾ ಝೂಠ ಪಹುಂಚಾನಾ ಬಾರ್ ಬಾರ್ ಬೋಲ್ನಾ ಜೋರ್ ಜೋರ್ ಸೇ ಬೋಲ್ನಾ ಸಬ್ ಜಗಾ ಸೇ ಬೋಲ್ನಾ ಭಾಜಪಾ ಆಯೇಗಿ आरक्षण जाएगा, भाजपा आएगी आरक्षण जाएगा। आज देश में सबसे ज्यादा राज्यों में भारतीय जनता पार्टी की सरकार है, आज संसद में हमारी सबसे बड़ी ताकत है, लेकिन मेरे दलित भाई, कोई जरा कांग्रेस से पूछो, क्या कहीं पर भाजपा ने आरक्षण के खिलाफ एक कदम भी उठाया है क्या? ಬಂಧುಗಳೇ, ತಾವೇ ನೋಡ್ತಾ ಇದ್ದೀರಿ ನಮ್ಮ ಬಗ್ಗೂ ಎಷ್ಟು ಅಪಪ್ರಚಾರ ಮಾಡಲಾಯಿತು ಅಂತ ಹೇಳಿ. ಇವತ್ತು ನಾನು ಕೇಳ್ತೇನೆ, ದೇಶದ ಹೆಚ್ಚಿನ ರಾಜ್ಯಗಳಲ್ಲಿ ಇವತ್ತು ಬಿಜೆಪಿ ಅಧಿಕಾರದಲ್ಲಿದೆ, ಸಂಸತ್ನಲ್ಲಿ ಅತಿ ದೊಡ್ಡ ಬಹುಮತವನ್ನು ಹೊಂದಿದೆ, ಎಲ್ಲಾದರೂ ಒಂದು ಕಡೆಯಾದರೂ ದಲಿತರಿಗೆ ತೊಂದರೆ ಕೊಡುವಂತ ಮೀಸಲಾತಿಯನ್ನ ರದ್ದುಗೊಳಿಸುವಂತ ಪ್ರಯತ್ನವನ್ನು ನಾವು ಕಿಂಚಿತ್ತಾದರೂ ಮಾಡಿದ್ದೇವೆ ಅನ್ನೋದನ್ನ ತಮಗೆ ನಾನು ಕೇಳಲಿಕ್ಕೆ ಬಯಸ್ತಾ ಇದ್ದೇನೆ. हर बार आरक्षण के नाम पर वो दलितों का तो भला नहीं कर पा रहे हैं, भाजपा का नुकसान नहीं कर पा रहे हैं, लेकिन समाज को बांट रहे हैं, तोड़ रहे हैं, एक ऐसी चीजों को उछाल रहे हैं जो देश को तबाह करने के लिए वो उपयोग करना चाहते हैं, और इसलिए ये कांग्रेस के झूठ को जानो. ಬಂಧುಗಳೇ, ಕಾಂಗ್ರೆಸ್ ದಲಿತರನ್ನ ದಾರಿ ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದೆ.
ಪದೇ ಪದೇ ಬಿಜೆಪಿಯ ಬಗ್ಗೆ ಸುಳ್ಳನ್ನು ಹಬ್ತಾ ಇದೆ, ಅವರನ್ನು ಭ್ರಮಿತಗೊಳಿಸುವಂತಹ ಕಾರ್ಯದಲ್ಲಿ ಮುಂದುವರಿತಾ ಇದೆ. ಆದರೆ ಜನ ಈ ಮಾತನ್ನು ನಂಬೋದಿಲ್ಲ. ಎಲ್ಲ ಕಡೆಗೂ ದಲಿತ ವರ್ಗದವರು, ಹಿಂದುಳಿದವರು ಕಾಂಗ್ರೆಸ್ನಿಂದ ಮನೆ ಕಳಿಸುವಂತ ಕೆಲಸದಲ್ಲಿ ತೊಡಗಿದ್ದಾರೆ. ಕಾಂಗ್ರೆಸ್ ಪಾರ್ಟಿಗೆ ಝೂಠ ಬೋಲ್ನೆ ಕಿ ತಾಕತ್ ಬಿ ಗಜಬ್ ಹೈ. ಕುಛ್ ಬಿ ಝೂಠ ಬೋಲ್ ಸಕ್ತೆ, ಕೈಸಾ ಬಿ ಝೂಠ ಬೋಲ್ ಸಕ್ತೆ. ಅಭಿ ಉನ್ನೊನ್ನೆ ಝೂಠ ಚಲಾಯಾ ಕಿ ಸರ್ಕಾರ ಎಸ್ಸಿ ಎಸ್ಟಿ ಕೆ ಕಾನೂನ್ ಕೋ ಢೀಲಾ ಕರ ರಹಾ ಹೈ, ಜಬ್ಕಿ ಸಚ್ಚಾಯಿ ಯೇ ಹೈ ಕಿ ಮೋದಿ ಕಿ ಸರ್ಕಾರ ಬನ್ನೆ ಕೆ ಬಾದ್ 2015 ಮೇ ಎಸ್ಸಿ ಎಸ್ಟಿ ಕೆ ಸಮ್ಮಾನ್ ಕೆ ಲಿಯೆ ಹಮನೆ ಕಾನೂನ್ ಕೋ ಔರ್ ಮಜಬೂತ್ ಕಿಯಾ. ಎಸ್ಸಿ ಎಸ್ಟಿ ಕೋ ಅಪಮಾನಿತ್ ಕರ್ನೆ ವಾಲಿ ಹರ್ ಛೋಟಿ ಮೋಟಿ ಚೀಜ್ ಕೋ ಹಮನೆ ಕಾನೂನ್ ಕೆ ದಾಯರೆ ಮೇ ಲಾಯೆ, ತಾಕಿ ಮೇರೆ ಸಮಾಜ ಕಾ ದಲಿತ್ ಹೋ, ಪೀಡಿತ್ ಹೋ, ಶೋಷಿತ್ ಹೋ, ವಂಚಿತ್ ಹೋ, ಮಹಿಳಾ ಹೋ, ಆದಿವಾಸಿ ಹೋ, ಉನ್ಕೋ ಕೋಯ್ ಅಪಮಾನಿತ್ ಕರ್ನೆ ಕಿ ಹಿಮ್ಮತ್ ನಾ ಕರೆ. ಆದರೆ ನಿಜ ಸಂಗತಿಯನ್ನು ನಾನು ಹೇಳ್ತೇನೆ ಬಂಧುಗಳೇ, 2015 ನಾನು ದಲಿತರ ಮೇಲೆ ಪೀಡನೆಯನ್ನು ಕೊಡುವಂತಹ ಕಾನೂನಲ್ಲಿ ಇನ್ನಿಷ್ಟು ಬಲವನ್ನು ತುಂಬಿದ್ದೇವೆ. ಅದರಿಂದಾಗಿ ದೇಶದ ಶೋಷಿತರ, ವಂಚಿತರ, ಆದಿವಾಸಿಗಳ, ಮಹಿಳೆಯರ ಮೇಲೆ ಯಾವುದೇ ರೀತಿಯಾದಂತಹ ಅತ್ಯಾಚಾರ, ದಮನಕಾರಿ ಪ್ರವೃತ್ತಿ ನಡೆಯಬಾರದು ಅನ್ನೋದನ್ನ ನಮ್ಮ ಸರ್ಕಾರ ಆದ್ಯತೆ ಮೇಲೆ ಇನ್ನಿಷ್ಟು ಆ ಕಾನೂನಿಗೆ ಬಲವನ್ನು ತುಂಬುವ ಕೆಲಸವನ್ನು ಮಾಡಿದೆ. ಔರ್ ಮೇರೆ ದಲಿತ್ ಭಾಯ್ ಕ್ಯಾ ಹಿಂದೂಸ್ತಾನ್ ನಹೀ ಜಾನ್ತಾ ಹೈ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೋ ಡಗರ್ ಡಗರ್ ಪರ್ ಡಗರ್ ಡಗರ್ ಪರ್ ಕಿಸಿನೆ ಅಪಮಾನಿತ್ ಕಿಯಾ ಹೋ ತೋ ಯೇ ಕಾಂಗ್ರೆಸ್ ಪಾರ್ಟಿನೇ ಕಿಯಾ. ಬಂಧುಗಳೇ, ತಮಗೆ ತಿಳಿದಿದೆ ಡಾಕ್ಟರ್ ಅಂಬೇಡ್ಕರ್ ಅಂತವರಿಗೆ ಹೆಜ್ಜೆ ಹೆಜ್ಜೆಗಳಲ್ಲಿ ಅವರನ್ನ ಅಪಮಾನವನ್ನ ಮಾಡುವಂತ ಕೆಲಸವನ್ನ ಈ ಕಾಂಗ್ರೆಸ್ ಪಕ್ಷ ಮಾಡಿರುವಂತಹದ್ದು. ಜೋ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇ ದೇಶ ಕೋ ಇತನಾ ಮಹಾನ್ ಸಂವಿಧಾನ ದಿಯಾ, ಉಸ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೋ ಸಂವಿಧಾನ ಸಭಾ ಮೇ ಬಾಬಾ ಸಾಹೇಬ್ ನಾ ಆ ಸಕೆ ಇಸ್ಲಿಯೇ ಕಾಂಗ್ರೆಸ್ ನೇ ಹರ್ ಜಗಾ ಪರ್ ರುಕಾವಟೆ ಡಾಲಿ. ಆಖಿರ್ಕರ್ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಜಿನ್ನೊಂದು ಜನಸಂಘ ಔರ್ ಭಾಜಪಾ ಕಿ ಸ್ಥಾಪನಾ ಕೀತಿ ವೋ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಬಂಗಾಲ್ ಸೇ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೋ ಸಂವಿಧಾನ ಸಭಾ ಮೇ ಲೇಕರ್ ಕೆ ಆಯೆ, ತಬ್ ಜಾಕರ್ ಕೆ ಆಜ್ ದೇಶ ಕೋ ಇತನಾ ಅಚ್ಚಾ ಸಂವಿಧಾನ ಮಿಲಾ. ಬಂಧುಗಳೇ, ತಮಗೆಲ್ಲ ತಿಳಿದಿರುವಂತೆ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವರು ದೇಶಕ್ಕೆ ಸಂವಿಧಾನವನ್ನು ಕೊಟ್ಟಂತವರು. ಅವರು ಸಂವಿಧಾನ ಸಭೆಯಲ್ಲಿ ಇರಬಾರದು ಅಂತ ಹೇಳಿ ಕಾಂಗ್ರೆಸ್ ಹೆಜ್ಜೆ ಹೆಜ್ಜೆಗೆ ಕುತಂತ್ರಗಳನ್ನು ನಡೆಸಿ ಅವರು ಸಂವಿಧಾನ ಸಭೆಗೆ ಆರಿಸಿ ಬರೆದಿದ್ದಂಗೆ ನೋಡಿಕೊಳ್ತು. ಆದರೆ ಜನಸಂಘದ ಸ್ಥಾಪಕರಾದಂಥ ಡಾಕ್ಟರ್ ಶ್ಯಾಮಾ ಪ್ರಸಾದ್ ಮುಖರ್ಜಿ ಅವರು ಬಂಗಾಳದಿಂದ ಡಾಕ್ಟರ್ ಅಂಬೇಡ್ಕರ್ ಅವರನ್ನ ಸಂವಿಧಾನ ಸಭೆಗೆ ಆರಿಸಿ ಬರುವಂತೆ ನೋಡಿಕೊಂಡ್ರು. ಮೇರೆ ದಲಿತ್ ಭಾಯಿಯೋ ಬಹನೋ, ಅಗರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನ ಹೋತೆ, ಅಗರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ನೇ ಹಮೇ ಐಸಾ ಸಾಮಾಜಿಕ ದಸ್ತಾವೇಜ್ ಸಂವಿಧಾನ ನ ದಿಯಾ ಹೋತಾ ತೋ ಏಕ್ ಗರೀಬ್ ಮಾ ಕಾ ಬೇಟಾ, ಏಕ್ ಚಾಯ್ ಬೇಚನೆ ವಾಲಾ ಆಜ್ ಪ್ರಧಾನಮಂತ್ರಿ ನಹೀ ಬನ್ ಸಕ್ತಾ ಥಾ. ಬಂಧುಗಳೇ, ಭೀಮರಾವ್ ಅಂಬೇಡ್ಕರ್ ಅವರು ಸಂವಿಧಾನವನ್ನು ಕೊಡದೆ ಹೋಗಿದ್ರೆ, ಆ ಸಾಮಾಜಿಕ ದಸ್ತಾವೇಜವನ್ನು ಕೊಡದೆ ಹೋಗಿದ್ರೆ, ಒಬ್ಬ ಬಡ ತಾಯಿಯ ಹೊಟ್ಟೆಯಲ್ಲಿ ಹುಟ್ಟಿದಂತ ಚಹಾ ಮಾರದಂತ ಒಬ್ಬ ವ್ಯಕ್ತಿ ಇವತ್ತು ದೇಶದ ಪ್ರಧಾನಮಂತ್ರಿ ಸ್ಥಾನದಲ್ಲಿ ಇರೋಕ್ಕಾಗ್ತಾ ಇರಲಿಲ್ಲ. ಅವ್ರ ಏನ್ ನಾಮದಾರ್, ಏನ್ ನಾಮದಾರ್, ಸಿರಫ್ ಕುರ್ಸಿ ಪಾನೆ ಕೆ ಲಿಯೆ ಹಿ ನಾಮದಾರಿ ಚಲಾತೆ ಐಸಾ ನಹೀ ಹೈ. ಇಸ್ ದೇಶ ಕಾ ಸಬ್ ಕುಛ್ ಉನ್ಕೋ ಹಡಪ್ ಕರ್ನಾ ಹೈ. ದಿಲ್ಲಿ ಮೇ ಜಿತನೆ ಬಿ ಸ್ಮಾರಕ ಹೈ ಸಿರಫ್ ಇದ್ ನಾಮದಾರೋ ಕೆ ನಾಮ ಪರ್, ಹಿಂದೂಸ್ತಾನ ಮೇ ಜಿತನಿ ಯೋಜನಾ ಹೈ 2500 ಸೇ ಜಾದಾ ಯೋಜನಾ ನಾಮದಾರ ಕೆ ಪರಿವಾರ ಕೆ ನಾಮ ಪರ್. ಇತನಾ ಹೀ ನಹೀ, ಐಸೆ ಲೋಗ್ ಹೈ, ಐಸೆ ಬೇಶರಮ್ ಲೋಗ್ ಹೈ ಕಿ ಪಿತಾ ಕೋ ಬೇಟಿ ಭಾರತ ರತ್ನ ದೇ, ಬೇಟಿ ಕೋ ಮಾ ಕೋ
बेटा भारत रत्न दे, बेटे को खुद बेटा भारत रत्न दे, लेकिन एक परिवार में चार चार भारत रत्न चले जाएं, लेकिन बाबा साहब आम्बेडकर को मृत्यु के अनेक वर्षों तक भारत रत्न नहीं दिया जाता है। जब कांग्रेस सरकार गई और अटल जी के समर्थन से दिल्ली में कांग्रेस विरोधी सरकार बनी, तब बाबा साहब आंबेडकर को भारत रत्न मिला। बंधुगळे, ಒಂದು ವಿಷಯವನ್ನು ತಾವು ಗಮನಿಸಬೇಕು. ಈ ದೇಶದಲ್ಲಿ ಅನೇಕ ಯೋಜನೆಗಳು ಈ ಒಂದು ವಂಶದ ಹೆಸರಿನಲ್ಲಿವೆ. ಸುಮಾರು 2,500 ಯೋಜನೆಗಳನ್ನ ಒಂದೇ ವಂಶದ ಹೆಸರಿನಲ್ಲಿ ಮಾಡಿದ್ದಾರೆ. ಗಲ್ಲಿ ಗಲ್ಲಿಗಳಲ್ಲಿ ಅವ್ರದ್ದೇ ಮೂರ್ತಿ. ಒಬ್ಬ ತಾಯಿಗೆ ಅವ್ರ ಮಗ ಪ್ರಧಾನಿಯಾದಾಗ ಭಾರತ ರತ್ನ ಕೊಡ್ತಾನೆ, ಆ ತಾಯಿಗೆ ಅವರ ಮಗ ಪ್ರಧಾನಮಂತ್ರಿ ಆದಾಗ ಭಾರತ ರತ್ನ ಕೊಡ್ತಾನೆ. ಒಂದೇ ವಂಶದ 4 ಜನಕ್ಕೆ ಭಾರತ ರತ್ನ ಕೊಡಲಾಗುತ್ತೆ. ಆದರೆ ಸಂವಿಧಾನವನ್ನು ಕೊಟ್ಟಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಕಾಂಗ್ರೆಸ್ ಪಕ್ಷ ಒಂದು ಭಾರತ ರತ್ನ ಕೊಡಬೇಕು ಅಂತ ಅನಿಸಲಿಲ್ಲ. ಅಟಲ್ ಬಿಹಾರಿ ವಾಜಪೇಯಿಯವರ ಸಹಯೋಗದೊಂದಿಗೆ ಕಾಂಗ್ರೆಸ್ ವಿರೋಧಿ ಸರ್ಕಾರ ಬಂದಾಗ ಮೊದಲ ಬಾರಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಭಾರತ ರತ್ನವನ್ನು ಕೊಡಬೇಕಾಯಿತು. ಏ ನಾಮದಾರ್ ಪರಿವಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ನೀ ಜಗಜೀವನ್ ರಾಮ್ ಬಾಬು ಕೇಸಾ ಹಾಲ್ ಕ್ಯಾ ಹರ್ ದಲಿತ ಜಾನ್ತಾ ಹೈ. ಕೇವಲ ಅಂಬೇಡ್ಕರ್ ಅಷ್ಟೇ ಅಲ್ಲ, ಬಾಬು ಜಗನ್ನೀವನ್ ರಾಮರ ಬಗ್ಗೆಯೂ ಕೂಡ ಈ ಕಾಂಗ್ರೆಸ್ ಪಕ್ಷ ಯಾವ ರೀತಿ ನಡ್ಕೊಂಡಿದೆ ಅನ್ನೋದನ್ನ ಇಡೀ ದೇಶ ನೋಡಿದೆ. ಬಂಧುಗಳೇ, ಭಾಯೋ ಬಹನೋ, ಇತನಾ ಹೀ ನಹಿ, ಪಿಛಲೆ ಚುನಾವ್ ಮೇ ವಿಧಾನಸಭಾ ಮೇ ಹವಾ ಫೈಲಾಯಿ ಥೀ ಕಿ ಕಾಂಗ್ರೆಸ್ ಪಾರ್ಟಿ ಕೋ ಬಹುಮತ ಮಿಲೇಗಾ ತೋ ದಲಿತ ನೇತಾ ಮಲ್ಲಿಕಾರ್ಜುನ್ ಖಡ್ಗೆ ಜಿ ಕೋ कर्नाटक का मुख्यमंत्री बना दिया जाएगा। दलितों की आंख में धूल झोंकी गई, लेकिन जैसे ही नतीजा आया तो फिर डील हो गया और खड़गे जी को बेचारे को किनारे कर दिया, एक दलित मां के बेटे को किनारे कर दिया और दूसरे ठेकेदार को ये कर्नाटक का जिम्मा दे दिया गया। कड़े चुनाव कांग्रेस पक्ष ಒಂದು ಸೂಚನೆಯನ್ನ ಒಂದು ಸುದ್ದಿಯನ್ನ ಹರಡಿತ್ತು. ಒಂದು ವೇಳೆ ನಾವು ಚುನಾವಣೆಯಲ್ಲಿ ಗೆದ್ರೆ ಒಬ್ಬ ದಲಿತರನ್ನ ಮುಖ್ಯಮಂತ್ರಿಯವನ್ನಾಗಿ ಮಾಡ್ತೇವೆ ಅಂತ ಹೇಳ್ಕೊಂಡಿತ್ತು. ಮಲ್ಲಿಕಾರ್ಜುನ ಖರ್ಗೆ ಅವರು ಇದ್ರು, ಆದ್ರೆ ಮಲ್ಲಿಕಾರ್ಜುನ ಖರ್ಗೆ ಅವರನ್ನ ಚುನಾವಣೆಯಲ್ಲಿ ಗೆದ್ದ ನಂತರ ಸೈಡ್ಗೆ ತಳ್ಳಿ ಒಬ್ಬ ಠೇಕೆದಾರ್ ಗುತ್ತಿಗೆದಾರರ ಪರವಾಗಿರುವಂತ ವ್ಯಕ್ತಿಯನ್ನ ಈ ರಾಜ್ಯದ ಮುಖ್ಯಮಂತ್ರಿಯನ್ನಾಗಿ ಡೀಲ್ ಮೂಲಕ ಮಾಡ್ಕೊಂಡಿತ್ತು ಕಾಂಗ್ರೆಸ್ ಪಕ್ಷ. ಭಾಯ್ಯೋ ಬಹನೋ, मैं येडियुरप्पा जी को, कर्नाटक की भारतीय जनता पार्टी को और कर्नाटक भाजपा के दलित नेताओं को आज दिल से बधाई देना चाहता हूं, अंतःकरण पूर्वक उनका अभिनंदन करना चाहता हूं। बंधुगळे, नानु श्रीमान येडियुरप्पनवरिगे प्रदेश बीजेपी प्रमुखरिगे हृदयपूर्वकवागि अभिनंदनेयन्नु सल्लिसलिक्के बयसुत्तेने, क्योंकि जो भारतीय जनता पार्टी कर्नाटक की इकाई ने मैनिफेस्टो निकाला है, और ये महाकाव्य नहीं है, ये कल्पना जगत के शब्द श्रृंगार नहीं है, ये बीजेपी का मैनिफेस्टो, ये वचन पत्र है, ये वादा है। येडियुरप्पा जी ने आपको वादा किया है, भाजपा ने वादा किया है, और कर्नाटक के दलितों के, पीड़ितों के, शोषितों के, वंचितों के लिए, किसानों के लिए ऐसी अद्भुत योजनाएं बनाई है। मैं आपसे आग्रह करूंगा, बीजेपी के मैनिफेस्टो में दलितों के लिए, पीड़ितों के लिए, शोषितों के लिए, वंचितों के लिए जो बातें बताई है, आने वाले 3 दिन घर घर जाकर के बातें बताइए। बंधुगळे, ನಾನು ಯಾಕೆ ಯಡಿಯೂರಪ್ಪನವರಿಗೆ ಮತ್ತು ಪ್ರದೇಶ ಬಿಜೆಪಿ ಪ್ರಮುಖರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಅಂತಂದ್ರೆ, ಅವರು ಕೊಟ್ಟಿರುವಂತಹ ಈ ಚುನಾವಣಾ ಪ್ರಣಾಳಿಕೆ ಏನಿದೆ ಅದು ಶ್ರೀಮಾನ್ ವೀರಪ್ಪ ಮೊಯ್ಲಿಯವರು ರಚಿಸಿದಂತಹ ಮಹಾಕಾವ್ಯದ ಪ್ರಣಾಳಿಕೆ ಅಲ್ಲ, ಇದು ವಚನಬದ್ಧತೆಯ ಪ್ರಣಾಳಿಕೆ. ಇಲ್ಲಿ ದಲಿತರಿಗೆ, ಶೋಷಿತರಿಗೆ, ಮಹಿಳೆಯರಿಗೆ, ಪ್ರತಿಯೊಬ್ಬರಿಗೂ ಕೂಡ
ರೈತರಿಗೆ ಅನುಕೂಲತೆಯನ್ನು ಕಲ್ಪಿಸಿಕೊಡುವಂತ ವಚನಬದ್ಧತೆ ಅಂಶಗಳು ಇದರಲ್ಲಿ ತುಂಬಿವೆ. ಅದಕ್ಕೋಸ್ಕರ ನಾನು ಅವರಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇನೆ. ಆಪ್ ಮುಜೆ ಬತಾಯಿಯೆ ಆಪ್ ಲೋಗ್ ಘರ್ ಘರ್ ಜಾಯೆಂಗೆ. ಬಂಧುಗಳೇ, ತಾವೇ ಹೇಳಿ, ತಾವು ಮನೆ ಮನೆಗೆ ಹೋಗಿ ಪ್ರಣಾಳಿಕೆ ಅಂಶಗಳನ್ನು ಹೇಳ್ತೀರಾ? ಜಾಯೆಂಗೆ ಹೋಗ್ತೀರಾ? ಘರ್ ಘರ್ ಜಾಯೆಂಗೆ, ಮತದಾತಾಕ ಮಿಲೆಂಗೆ, ಮತದಾರರಿಗೆ ಮಿಲ್ತೀರ ಸಿಗ್ತೀರಾ? ಈ ಕಿಸಾನೋಕೆ ಗರೀಬೋಕೆ ಯೋಜನೆ ಬತಾಯಂಗೆ, ಈ ರೈತರ ಮತ್ತು ಬಡವರ ಯೋಜನೆಗಳನ್ನು ಹೇಳ್ತೀರಾ? 12 ತಾರೀಕು ಜಾದಾ ಸೇ ಜಾದಾ ಮತದಾನ ಕರಾಯಂಗೆ, 17ನೇ ತಾರೀಕಿ ಹೆಚ್ಚು ಮತದಾನ ಮಾಡಿಸ್ತೀರಾ? ಭಾಜಪಾಕ ಜಿತಾಯಂಗೆ, ಬಿಜೆಪಿಯನ್ನು ಗೆಲ್ಲಿಸ್ತೀರಾ? ಬಿಜೆಪಿ ಸರ್ಕಾರ ಬನಾಯಂಗೆ, ಬಿಜೆಪಿ ಸರ್ಕಾರ ರಚಿಸ್ತೀರಾ? ಯಡಿಯೂರಪ್ಪ ಕಿ ಸರ್ಕಾರ ಬನಾಯಂಗೆ, ಯಡಿಯೂರಪ್ಪ ಸರ್ಕಾರ ರಚಿಸ್ತೀರಾ? ಜಾದಾ ಸೇ ಜಾದಾ ಮತದಾನ ಕರಾಯಂಗೆ, ಏಕ್ ಏಕ್ ಪೋಲಿಂಗ್ ಬೂತ್ ಕೋ ಜೀತೆಂಗೆ. ಭಾಯಿಯೋ ಬಹನೋ, ಸ್ವಚ್ಛ ಭಾಯಿಯೋ ಬಹನೋ, ಸ್ವಚ್ಛ ಸುಂದರ ಸುರಕ್ಷಿತ ಕರ್ನಾಟಕ ನಿರ್ಮಿಸೋಣ. ಬನ್ನಿ ಎಲ್ಲರೂ ಕೈಜೋಡಿಸಿ, ಸರ್ಕಾರ ಬದಲಿಸಿ, ಬಿಜೆಪಿ ಗೆಲ್ಲಿಸಿ, ಸರ್ಕಾರ ಬದಲಿಸಿ, ಬಿಜೆಪಿ ಗೆಲ್ಲಿಸಿ, ಸರ್ಕಾರ ಬದಲಿಸಿ, ಬಿಜೆಪಿ ಗೆಲ್ಲಿಸಿ, ಸರ್ಕಾರ ಬದಲಿಸಿ, ಬಿಜೆಪಿ ಗೆಲ್ಲಿಸಿ. ಎಲ್ಲರಿಗೂ ನಮಸ್ಕಾರಗಳು.